ಈ ಪುಸ್ತಕವನ್ನು ಬರೆಯಲು ಒತ್ತಾ ತೆರಿಗಿದ ಮಾಜಿ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ನ ನಿರ್ದೇಶಕರಾದ ಎನ್ ವಿಶ್ವಕುಮಾರ್ ಅವರಿಗೆ ಸ್ವಾಗತವನ್ನು ಸಲ್ಲಿಸುತ್ತೇವೆ. ಸುಮಾರು 30 ವರ್ಷಗಳ ಹಿಂದೆ 1989 ಉತ್ತರ ಮೂರ್ತಿ ಕೆಲಸ ಹೋಗುತ್ತಿದ್ದಾಗ ಅವರಿಗೆ ಕೈಯಲ್ಲಿ ಉದಾಹರಣೆ ಕರ್ಕೊಂಡೋಗಿ ಪತ್ರಕರ್ತರಾಗಿ ಕೆಲಸ ಮಾಡುವಂತೆ ಪ್ರೇರೇಪಿಸಿದ ಶ್ರೀ ಸಾ ಚಂದ್ರಶೇಖರ್ ರಾವ್ ಹಿರಿಯ ಪತ್ರಕರ್ತರು ಅವರಿಗೆ ಈ ಸಮಾರಂಭಕ್ಕೆ ಸ್ವಾಗತ. ಈಗ ಮಾಲೀಕರು ಜಿ ಎನ್ ಮೋಹನ್ ಅವರು ಪ್ರಾಸ್ತಾವಿಕವಾಗಿ ಮಾತಾಡುತ್ತಾರೆ. ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ನಿರ್ದೇಶಕರಾಗಿದ್ದಂಥ
ವಿಶ್ವಕುಮಾರ್ ಅವರು ಕೂಡ ಇಲ್ಲ ಇವರ ಪುಸ್ತಕವನ್ನು ನೀವು ತರಬೇಕು ಅಂತೇಳಿ ನನಗೆ ಫೋನ್ ಮಾಡಿದ್ರು. ಅಷ್ಟೇ ಅಲ್ಲ, ಇವರು ಮತ್ತೆ ಅವರು ನನ್ನ ಕಚೇರಿಗೆ ಬಂದರು. ಸೊ ಎಲ್ಲರೂ ಕೂಡ ಗುಣಕ್ಕೆ ಮತ್ಸ ಪಡೆದೇ ಇರೋರಾಗಿದ್ದ ಕಾರಣದಿಂದಾಗಿ ಒಂದು ಒಳ್ಳೆಯ ಗುಣವಳತಿಕೆಯ ಪುಸ್ತಕ ನಿಮ್ಮಂತೆ ಇಟ್ಟಿದ್ದೇನೆ. ಆರ್ ಟಿ ವಿಠಲಮೂರ್ತಿಯವರ ಈ ಪುಸ್ತಕ ಏನಿದೆ, ಇದು ಒಂದು ರೀತಿಯಲ್ಲಿ ಮೈಲುಗಲ್ಲು ಅಂತ ಹೇಳಬಹುದು. ನಾವು ಮೈಲ್ ಸ್ಟೋನ್ ಅನ್ನೋದನ್ನ ಎಲ್ಲದಕ್ಕೂ ಸುಖ ಸೊನ್ನೆ ಬಳಸಲು ತಪ್ಪು, ಆದರೆ ಇದು ಖಂಡಿತ ಮೈಲುಗಲ್ಲು. ಯಾಕೆ ಅಂತಂದರೆ ಇದು ಹಿಂದಿನ ಪತ್ರಿಕೋದ್ಯಮ ಏನಿತ್ತು ಮತ್ತು ಈಗ ನಾವು ಏನು ಪತ್ರಿಕೋದ್ಯಮವನ್ನು ನೋಡ್ತಾ ಇದ್ದೀವಿ ಅದರ ಮಧ್ಯದಲ್ಲಿ ನಿಂತಿರುವಂಥ ಒಂದು ಸಪರೇಷನ್ನ ಮೈಲುಗಲ್ಲು. ಅಷ್ಟೇ ಅಲ್ಲ, ಮುಂದಿನ ಪತ್ರಿಕೋದ್ಯಮ ಹೋಗೋದಕ್ಕೆ ಮುಂಚೆ ನೀವು ನೋಡಬೇಕಾಗಿರೋ ಪತ್ರಿಕೋದ್ಯಮ, ತಿಳ್ಕೊಳ್ಬೇಕಾಗಿರೋ ಪತ್ರಿಕೋದ್ಯಮ ಏನಿದೆ ಅನ್ನೋದನ್ನು ತೋರಿಸ್ತಾ ಇರತಕ್ಕಂಥ ಕೃತಿಯಾಗಿ. ಮತ್ತು ಇದನ್ನು ಈ ಪುಸ್ತಕಕ್ಕೆ ಏನು ಹೆಸರು ಕೊಡಬೇಕು ಅಂತ ಚರ್ಚೆ ಮಾಡುವಾಗ ಅವರು ಸಲೀಸಾಗಿ ಹೇಳಿದ್ರು ಇದೊಂಥರ ಆತ್ಮಕತೆ ಅಂತ. ನನಗೂ ಆಶ್ಚರ್ಯ ಆಯಿತು. ಅಂದರೆ ಆರ್ ಟಿ ವಿಠಲಮೂರ್ತಿಯವರ ಒಳಗಡೆ ಇರುವಂತಹ ಪತ್ರಕರ್ತ ಹೇಗೆಲ್ಲ ಕೆಲಸ ಮಾಡ್ತಾನೆ ಅಂತೇಳಿ. ಸೊ ಅದು ಅವರ ಬರವಣಿಗೆಯಲ್ಲೂ ಕಾಣ್ತದೆ. ಇವತ್ತು ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಇದ್ದಾರೆ, ಅವರ ಕುರಿತು ಸಾಕಷ್ಟು ಇದರಲ್ಲಿ ಬರಹಗಳಿದೆ. ಮತ್ತು ಅವರ ತಂದೆ ಎಚ್ ಡಿ ದೇವೇಗೌಡರ ಬಗ್ಗೆ ಒಂದು ಅನುಭವದಿಂದ ಈ ಪುಸ್ತಕ ಶುರುವಾಗ್ತದೆ. ಬಹುಶಃ ನಮ್ಮೆಲ್ಲರಿಗೂ ಕೂಡ ದೇವೇಗೌಡರು ಬಂತು, ನಮ್ಮೆಲ್ಲರಿಗೂ ಕೂಡ ಕುಮಾರಸ್ವಾಮಿಯವರು ಬಂತು, ಮತ್ತು ಎಲ್ಲ ಮುಖ್ಯಮಂತ್ರಿಗಳು ಕೂಡ ತುಂಬ ಹತ್ತಿರದಿಂದಲೇ ಪತ್ರಕರ್ತರಿರಬೇಕು. ಆದರೆ ನಿಮಗೆ ಯಾರಿಗೂ ಕೂಡ ಗೊತ್ತಿಲ್ಲದಂತಹ ಮುಖ್ಯಮಂತ್ರಿಗಳು ಅದರಲ್ಲಿ ಕಾಣಸಿಗ್ತಾರೆ ಅಂತ ಹೇಳಿದ್ದೆ ನನಗೆ ಖುಷಿಯಾಗ್ತದೆ. ಆ ರೀತಿಯ ಅಪರೂಪದ ಘಟನೆಗಳನ್ನು ಬರೆದಿದ್ದಾರೆ, ಮತ್ತು ಆ ಘಟನೆಗಳನ್ನು ಕಾಣುವ ಅವರ ಮನಸ್ಸಿದೆಯಲ್ಲ. ಯಾಕಂದ್ರೆ ನಾವೆಲ್ಲರೂ ಕೂಡ ಪತ್ರಕರ್ತರಿದ್ದೀವಿ, ನಾವೆಲ್ಲರೂ ಕೂಡ ಒಂದೇ ಕಾರ್ಯಕ್ರಮಗಳನ್ನು ವರದಿ ಮಾಡ್ತಿರ್ತೀವಿ, ಒಂದೇ ವಿಧಾನಸೌಧದ ಬಾಗಿಲನ್ನು ತರ್ತಾ ಇರ್ತೀವಿ. ಆದರೆ ನೋಡುವ ಕಣ್ಣು ಮತ್ತು ಸುದ್ದೀಗ ವಾಸನೆ ಹಿಡಿಯುವ ನಾಸಿಕ ಇದ್ದರೆ ಮಾತ್ರ ಈ ರೀತಿಯ ಕೃತಿ ಬರ್ತದೆ ಅನ್ನೋದನ್ನು ಆರ್ ಟಿ ವಿಠಲಮೂರ್ತಿಯಲ್ಲಿ ಪ್ರೂವ್ ಮಾಡಿದ್ದಾರೆ. ನಾನು ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೆಸ್ ಕ್ಲಬ್ನ ಪ್ರೀತಿ ಏನಿದೆ ಮತ್ತು ಅವರ ಒಡನಾಡಿಗಳ ಪ್ರೀತಿ ಇದೆ ಅದು ತುಂಬ ನನಗೆ ಟಚ್ ಆಗಿದೆ. ಯಾಕೆ ಅಂತಂದರೆ ಇಲ್ಲಿಯೇ ಮಾಡಬೇಕು ಅಂತೇಳಿ ತುಂಬ ಆತ್ಮೀಯವಾಗಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಆರ್ ಟಿ ವಿಠಲಮೂರ್ತಿಯವರ ಬಗ್ಗೆ ಇರುವಂತಹ ಪ್ರೀತಿ ಕೇವಲ ಅವರಿಗೆ ಸಂಬಂಧಪಟ್ಟಾಗಲ್ಲ, ಅವರ ಬರವಣಿಗೆಯನ್ನು ಸಾಕಷ್ಟು ನೋಡಿಕೊಂಡು ಬಂದವರು, ಮತ್ತು ಅವರ ಬರವಣಿಗೆಯನ್ನು ನಾಡಿನ ಬಹುತೇಕ ಎಲ್ಲ ಪತ್ರಿಕೆಗಳು ಪ್ರಕಟಿಸಿವೆ. ಸೊ ಇವೆಲ್ಲದರ ಜೊತೆಗೆ ಈ ಪುಸ್ತಕ ಏನಿದೆ, ಆ ಪುಸ್ತಕ ಇವತ್ತಿನ ಮಾಧ್ಯಮ ಯಾವ ಕಡೆಗೆ ಸಾಕ್ತಾ ಇದೆಯಲ್ಲ, ಸೊ ಆ ಮಾಧ್ಯಮದ ಲೋಕಕ್ಕೆ ಒಂದು ರೀತಿ ಇದೊಂದು ವಿಮರ್ಶೆ ಈ ಪುಸ್ತಕ ಅಂತ ಅನ್ಕೊಳ್ತೀವಿ. ಇವತ್ತಿನ ಮಾಧ್ಯಮ ನಾವೆಲ್ಲರೂ ಕೂಡ ಒಂದು ನಮ್ಮ ಪತ್ರಿಕೆಗಳ ಸರ್ಕ್ಯುಲೇಷನನ್ನು ಜಾಸ್ತಿ ಮಾಡಿಬಿಡಬೇಕು ಅಥವಾ ನಮ್ಮ ಚಾನೆಲ್ಗಳ ಟಿ ಆರ್ ಪಿಯನ್ನು ಜಾಸ್ತಿ ಮಾಡಿಬಿಡಬೇಕು ರಾತ್ರಿ ರಾತ್ರಿ. ಸೊ ಇಲ್ಲ ಅಂತಂದರೆ ನಮ್ಮ ವೆಬ್ಸೈಟ್ಗಳ ತಾಣಗಳ ಹಿಟ್ಸ್ಗಳನ್ನು ರಾತ್ರಿ ರಾತ್ರಿ ಜಾಸ್ತಿ ಮಾಡಿಬಿಡಬೇಕು ಅಂತ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಒಂದು ನಾನು ಕುಮಾರಸ್ವಾಮಿಯವರ ಮುಂದೆ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಕುಮಾರಸ್ವಾಮಿಯವರು ಸಾಕಷ್ಟು ಸಲ ಪತ್ರಕರ್ತರಿಗೆ ನೇರವಾಗಿ ಪ್ರಶ್ನೆಯನ್ನು ಮಾಡಿದ್ದಾರೆ, ಯಾಕೆ ನೀವು ಇಷ್ಟೊಂದು ಅತಿರೇಕವಾಗಿ ನನ್ನ ಸುದ್ದಿಗಳನ್ನು ಬಿಂಬಿಸ್ತೀರಿ ಅಂತೇಳಿ. ಒಂದು ನಾನು ಹೇಳ್ತೇನೆ ಅಂತಂದರೆ ಆ ರೀತಿಯಲ್ಲಿ ಬಿಂಬಿಸ್ತಾ ಇರೋದು ಪತ್ರಕರ್ತರಲ್ಲ. ಯಾಕೆ ಅಂದರೆ ಪತ್ರಕರ್ತರು ಎಲ್ಲರಿಗೂ ಕೂಡ ಒಳ್ಳೆಯ ಪತ್ರಿಕೋದ್ಯಮ ಮಾಡಬೇಕು ಅನ್ನೋ ಮನಸ್ಸು ಖಂಡಿತ ಇದೆ. ಆದರೆ ಎಲ್ಲರಿಗೂ ಕೂಡ ರಾತ್ರಿ ಮನೆಗೆ ಹೋಗಿ ಮಲಗುವಾಗ ಅನ್ನಿಸ್ತದೆ ಇವತ್ತು ನಾನು ಏನು ಮಾಡಿದೆ ಅಂತಂದರೆ ಅವರೇ ಸಪೋಕೇಟ್ ಆಗ್ತಾರೆ. ನಾನು ಇವತ್ತು ಏನು ನಿಜವಾದ ಪತ್ರಿಕೋದ್ಯಮ ಮಾಡಲಿಲ್ಲ ಅನ್ನೋ ಅತೃಪ್ತಿಯವರನ್ನು ಕಾಡೋ ರೀತಿಯಲ್ಲಿ ಇವತ್ತಿನ ಪತ್ರಿಕೋದ್ಯಮದ ಪರಿಸ್ಥಿತಿ ಇದೆ. ಪತ್ರಿಕೋದ್ಯಮ ಸಂಸ್ಥೆಗಳು, ಮಾಧ್ಯಮ ಸಂಸ್ಥೆಗಳು ಆ ರೀತಿ ಇದೆ. ಸೊ ಆ ರೀತಿಯಲ್ಲಿ ಯಾವತ್ತೂ ನಾವು ಅದನ್ನು ಒಂದು ಉದ್ಯಮ ಅಂತ ಮಾಡ್ಕೊಂಡ್ವಿ, ಆ ಉದ್ಯಮ ಮಾಡಿಕೊಂಡಾಗ ಎಲ್ಲವೂ ಕೂಡ ಲಾಭದತ್ತ ಕಣ್ಣು ನೆಟ್ಟು ಕೂತಿವೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಸೊ ಆ ಕಾರಣದಿಂದಾಗಿ ಪತ್ರಕರ್ತರು ನಾವೆಲ್ಲರೂ ಕೂಡ ಪತ್ರಿಕೋದ್ಯಮ ನಿಜವಾದ ಪತ್ರಿಕೋದ್ಯಮ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೀವಿ. ಆದರೆ ನಾವೆಲ್ಲರೂ ಕೂಡ ಒಂದು ಸಪೋಕೇಶನಲ್ಲಿ ಇರಬೇಕಾದಂತಹ ಪರಿಸ್ಥಿತಿಯನ್ನು ಇವತ್ತಿನ ಪತ್ರಿಕೋದ್ಯಮದ ಪರಿಸ್ಥಿತಿ ಉಂಟು ಮಾಡಿದೆ ಅಂತ ಹೇಳ್ತಾ ಇನ್ನು ಪುಸ್ತಕ ಉಂಟು ನೀವು. ಥ್ಯಾಂಕ್ ಯು. ಜೀನ್ ಭವನ್ ಅವರಿಗೆ ಧನ್ಯವಾದಗಳು. ದಯವಿಟ್ಟು ಪುಸ್ತಕವನ್ನು ಕೊಂಡು ಓದಿ.
ಈಗ ಕುಲ್ಕೆ ನಾಯಕರು ಆದ ವಿಠಲ್ ಮೂರ್ತಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡುತ್ತಾರೆ. ಅದು ಯಾವ ಥರ ಆತ್ಮಕಥೆ ಅನ್ನೋದನ್ನ ಅವರೇ ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ವೇದಿಕೆಯಲ್ಲಿ ಇರುವ ನಾಡಿನ ಜನಪ್ರಿಯ ನಾಯಕ ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರಿಗೆ, ನನ್ನಂತಹ ಅಂತರ್ಜಾಲ ಪತ್ರಕರ್ತರ ಮನೆಗೆ, ಅಮ್ಮ ಆಗಿರುವ ಡಾಕ್ಟರ್ ಗಿಯಾ ಅವರಿಗೆ, ಈ ಪುಸ್ತಕವನ್ನು ಬಹಳ ಪ್ರೀತಿಯಿಂದ ಪ್ರಕಟಿಸಿರೋ ಬಹುರೂಪಿ ಪ್ರಕಾಶನದ ಮಾಲೀಕರಾದ ಶ್ರೀ ಜಿ ಎನ್ ಮೋಹನ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದ ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡ್ತೀನಿ. ಮೂವತ್ತು ವರ್ಷಗಳ ಹಿಂದೆ ಇದೇ ಸಮಯದಲ್ಲಿ ಬೆಂಗಳೂರಿನ ಬೀದಿ ಬೀದಿಗಳಲ್ಲಿ ನಾನು ಕೆಲಸಕ್ಕಾಗಿ ಅಲಿತಿದ್ದಾಗ ನನಗೆ ಕೆಲಸ ಕೊಡಿಸಿ ವಿಧಾನಸೌಧ ಕರ್ಕೊಂಡ್ಬಂದು ಬಿಟ್ಟವರು ಹಿರಿಯ ಪತ್ರಕರ್ತರಾದ ಸಾ ಚಂದ್ರಶೇಖರ್ ಅವರು. ಮೂವತ್ತು ವರ್ಷಗಳ ಹಿಂದೆ ಏನು ವಿಧಾನಸೌಧಕ್ಕೆ ನಾನು ಕರ್ಕೊಂಡೋಗಿ ಬಿಟ್ರು, ಅದಾದ ನಂತರದ ಮೂವತ್ತು ವರ್ಷಗಳ ನಂತರ ಇವತ್ತೇ ನನಗೆ ತುಂಬಾ ಸಂಭ್ರಮ ಆಗ್ತಿದೆ. ಯಾಕಂದ್ರೆ ನೀವೆಲ್ಲ ಸೇರಿ ನನ್ನನ್ನು ಈ ವೇದಿಕೆ ಮೇಲೆ ತಂದು ನಿಲ್ಲಿಸಿದಿರಲ್ಲ, ನನ್ನ ಬರವಣಿಗೆಯನ್ನು ಪ್ರೀತಿ ಮಾಡಿ ಈ ತರದ ಒಂದು ಪುಸ್ತಕ ಬರಕ್ಕೆ ಕಾರಣರಾಗಿದ್ದಾರಲ್ಲ, ನಿಮ್ಮೆಲ್ಲರ ಮೇಲೆ ನಿಮ್ಮೆಲ್ಲರ ವಿಷಯದಲ್ಲಿ ನಾನು ಆಭಾರಿಯಾಗಿದ್ದೀನಿ. ಕಳೆದ ಮೂವತ್ತು ವರ್ಷಗಳಲ್ಲಿ ನಾನು ಯಾರ್ಯಾರನ್ನು ಭೇಟಿ ಮಾಡಿದೆ ಅಂತ ತಿರುಗಿ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಗೇಣಿದಾರರ ಪರವಾಗಿ ಹೋರಾಡಿದ ಕೆರದಾಳ ಮಂಜಪ್ಪ ಅವರು, ನಿಜಿಂಗಪ್ಪನವರು, ರಾಮಕೃಷ್ಣ ಹೆಗಡೆ ಅವರು, ಬೊಮ್ಮಾಯಿ ಅವರು, ವೀರೇಂದ್ರ ಪಾಟೀಲ್ ಅವರು, ಕುಮಾರಸ್ವಾಮಿ ಅವರು, ಹೀಗೆ 17 ಜನ ಮುಖ್ಯಮಂತ್ರಿಗಳನ್ನ ನೋಡುವಂತಹ ಒಂದು ಸುಯೋಗ ಅನಿಸಿತ್ತು. ನೂರಾರು ಮಂದಿ ನಾಯಕರನ್ನ ಭೇಟಿ ಮಾಡುವ ಒಂದು ಅವಕಾಶ ಸಿಕ್ತು. ನನ್ನ ಪತ್ರಿಕೋದ್ಯಮ ಮಾಡುವಾಗ ನಾನು ಎಲ್ಲವನ್ನು ಸರಿಯಾಗಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಅಂತ ನಾನು ಹೇಳಲ್ಲ. ಯಾಕಂದ್ರೆ ನಾನು ನಿರಂತರವಾಗಿ ತಪ್ಪುಗಳನ್ನು ಮಾಡ್ಕೊಂಡ್ ಬಂದವರು, ಸರಿ ಮಾಡಿ ಹೇಳಿಕಿಂತ ಜಾಸ್ತಿ ತಪ್ಪುಗಳನ್ನು ಮಾಡ್ತಿದ್ವಿ. ಹಾಗೆ ನೀವು ತಪ್ಪುಗಳನ್ನು ಮಾಡ್ಬೇಕಂತ ಸಾಕ್ಷಿ ಅವ್ರು ಹೇಳ್ಕೊಡ್ತಾರೆ ನಮಗೆ, ನೀ ತಪ್ಪು ಮಾಡು ಅವಾಗ ಒಳ್ಳೆ ಜಲ ಮಾಡ್ತೀಯ. ನಾ ಒಂದ್ಸಲ ಅವ್ರಿಗೆ ಕೇಳಿದೆ, ಸರ್ ನಾವು ತಪ್ಪೇ ಮಾಡಿದೆ ಜರ್ನಲಿಸಂ ಮಾಡೋದು ಹೇಗೆ? ತಪ್ಪು ನೀನು ಅದಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ತಪ್ಪು ಮಾಡು ಆಮೇಲೆ ಚೆನ್ನಾಗಿ ತಿಂತೀಯ, ಆಮೇಲೆ ನೀನೇ ತಪ್ಪು ಮಾಡಲ್ಲ. ಇದಾದ ನಂತರ ನಮ್ಮ ಬೆಲಗೂರು ಸಮಯಗಳ ಇದಾರಲ್ಲ, ಇವರು ಬಹಳ ನನಗೆ ಚೆನ್ನಾಗಿ ಆಟ ಆಡಿಸಿದ್ದಾರೆ. ಆಗ 22-23 ವರ್ಷಕ್ಕೆ ಈ ರಾಜ್ಯದ ಅತ್ಯಂತ ಮಹಾರಾಜ ನಾಯಕರ ಹತ್ರ ಹೋಗಿ ಇಂಟ್ರಿ ಮಾಡ್ತಾರೆ ನಮ್ಮ ಬಿಡೋನವರು, ಎಚ್ ಡಿ ದೇವೇಗೌಡರು, ರಾಮಕೃಷ್ಣ ಹೆಗಡೆ ಅವರು, ಈ ಥರದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಎಲ್ಲರೂ ಜ್ಞಾನ ಕೋಶಗಳು, ಯಾರತ್ರ ಹೋದ್ರು ಅಷ್ಟೇ ನಾವು ಕೇಳ್ತಿದ್ವಿ, ಸರ್ ಏನು ಸರ್ ನಾನು ಸಣ್ಣವನು, ಅವ್ರು ನೋಡಿದ್ರೆ ಅಷ್ಟು ದೊಡ್ಡವರು, ನಾನು ಏನು ಮಾಡ ಸರ್ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನೀವು ಚಿಕ್ಕವರು ಅಂತ ನನಗೂ ಗೊತ್ತಿದೆ, ನಿಮ್ಮ ಮನಸ್ಸಲ್ಲಿ ನೀವು ಚಿಕ್ಕವರು ಅಂತ ಇಟ್ಕೊಂಡು ಅವ್ರ ಮುಂದೆ ಹೋಗಿ ಏನಾದ್ರೂ ಹೊಸ್ತು ಕಲಿತು ಬರ್ತೀರಿ. ದೇವೇಗೌಡರ ಹತ್ರ ಆಗಲಿ, ರಾಮಕೃಷ್ಣ ಹೆಗಡೆಯವ್ರ ಹತ್ರ ಆಗಲಿ, ಇವ್ರ ಹತ್ರ ಎಲ್ಲ ಹೋಗಿ ನೀವೇನು ಅವ್ರಿಗೇನು ಹೇಳ್ಕೊಟ್ಟು ಬರಬೇಕಾಗಿಲ್ಲ, ನೀವು ಕಲ್ತು ಬರೋದಿರತ್ತೆ, ಕಲ್ತು ಬರ್ತೀರಿ ಹೋಗಿ ಅಂತ. ನಿಜವಾಗ್ಲೂ ಹೇಳ್ತೀನಿ, ಇವತ್ತು ನಾನು ಯಾವುದೇ ಇಂಟ್ರಿಗೆ ಹೋದ್ರೆ ಕಲಿಯಕ್ಕೆ ಹೋಗ್ತೀನಿ, ಹೇಳಕ್ ಹೋಗಲ್ಲ. ತಪ್ಪುಗಳನ್ನು ನಾವು ಯಾವ ಥರ ಮಾಡ್ತಿದ್ವಿ ಅಂದ್ರೆ, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಘಟನೆ ನೆನಪಿಗೆ ಬರುತ್ತೆ. ಆವಾಗೆಲ್ಲ ಮೊಬೈಲ್ ಫೋನ್ ಇರಲಿಲ್ಲ, ಲ್ಯಾಂಡ್ ಲೈನ್ ಫೋನೇ ಇತ್ತು, ವಿಧಾನಸೌಧ ಪ್ರೆಸ್ ರೂಮಲ್ಲಿ ಒಂದು ಲ್ಯಾಂಡ್ ಲೈನ್ ಫೋನ್ ಇತ್ತು. ಒಂದ್ಸಲ ವಿಧಾನಸೌಧದಲ್ಲಿ ಸುದ್ದಿ ಹಾಕ್ತು, ವೀರೇಂದ್ರ ಪಾಟೀಲ್ ತೀರ್ಕೊಂಡ್ಬಿಟ್ಟಿದ್ದಾರೆ. ನಾವು ಯಾವುದೇ ಫ್ಲೋರ್ ಹೋದಂದ್ರೆ ಎಲ್ಲರೂ ಇಲ್ಲ, ವೀರೇಂದ್ರ ಪಾಟೀಲ್ ಮನೆಗೆ ಹೋಗ್ಬೇಕು, ಸಾಹೇಬ್ ತೀರ್ಕೊಂಡ್ಬಿಟ್ಟಿದ್ದಾರೆ ನಾವು ಹೋಗ್ಬೇಕು ಅಂತ. ನಮ್ಗೆ ಅವಾಗ ಅಷ್ಟು ಐಡಿಯಾನು ಇರಲಿಲ್ಲ. ಆಗ ವೀರೇಂದ್ರ ಪಾಟೀಲ್ ಮನೆ ಫೋನ್ ನಂಬರ್ ತಗೊಂಡೆ, ಸೀದಾ ವೀರೇಂದ್ರ ಪಾಟೀಲ್ ಮನೆಗೆ ಫೋನ್ ಮಾಡಿದ್ವಿ, ಸರ್ ಸಾಹೇಬ್ ತೀರ್ಕೊಂಡಿದ್ದಾರಂತೆ ನಿಜಾನಾ? ಇಲ್ಲಪ್ಪ ತೀರ್ಕೊಂಡಿಲ್ಲ. ಇಲ್ಲ ಸರ್ ಇಲ್ಲೆಲ್ಲ ಭಾರಿ ಸುದ್ದಿ ಹಾಕ್ಬಿಟ್ಟಿದ್ರು ವಿಧಾನಸೌಧದಲ್ಲಿ, 3 ಫ್ಲೋರಿಗೆ ಹೋದ ಅಂದ್ರು ವೀರೇಂದ್ರ ಪಾಟೀಲ್ ತೀರ್ಕೊಂಡಿದ್ದಾರಂತ ಹೇಳ್ತಿದಾರಲ್ಲ ಸರ್ ಅಂತ. ಹಾಗೆ ಕಣಪ್ಪ, ಸುಳ್ಳು ಸುದ್ದಿ ಎಲ್ಲ ಬೇಗ ಹರಡುತ್ತೆ, ಸತ್ಯ ನಿಧಾನ ಹರಡುತ್ತೆ. ಯಾರು ಸುಳ್ಳು ಹೇಳಿರ್ತಾರೆ ಬೇಸರ ಮಾಡ್ಕೋಬೇಡ, ಏನಾಗಿಲ್ಲ ಅವ್ರಿಗೆ ಆರಾಮಾಗಿರು ಅಂತ. ನನಗೆ ಸ್ವಲ್ಪ ಗಲಿ ಬಿಳಿ ಆಯ್ತು, ಏನು ಇಷ್ಟು ಕನ್ಫರ್ಮ್ ಆಗಿ ಹೇಳ್ತಾ ಇದಾರಲ್ಲ ಇವರು ಅಂತ. ನಾ ಅವ್ರಿಗೆ ಕೇಳಿದೆ, ಸರ್ ಇಷ್ಟು ಕನ್ಫರ್ಮ್ ಆಗಿ ಹೇಳ್ತಿದಾರಲ್ಲ ಯಾ ಸರ್ ನೀವು ಅಂತ. ನಾನೇ ಕಣಪ್ಪ ವೀರೇಂದ್ರ ಪಾಟೀಲ್. ಆ ಒದೆ ಇದೆಯಲ್ಲ, ಆ ಥರದ ಒದೆಗಳನ್ನು ತಿಂದು ಬೆಳೆದವರು. ಅವಾಗ ವೀರೇಂದ್ರ ಪಾಟೀಲ್ ಹೇಳ್ಕೊಟ್ರು,
ನೋಡು, ನೀ ಕೇಳೋ ಪ್ರಶ್ನೆ ಹೀಗೆ ಕೇಳಬಾರ್ದು. ಸಾಹೇಬ್ ಹುಷಾರಿರಲಿಲ್ಲಂತೆ, ಈಗ ಹೇಗಿದ್ದಾರೆ ಅಂತ ಕೇಳು. ನಾನು ಇದ್ರು ಹೇಳ್ತಾರೆ ಇಲ್ಲ ಅಂತ ಹೇಳ್ತಾರೆ. ಇದು ನಾಯಕರ ಹೃದಯ ವೈಶಾಲ್ಯತೆ. ಅಂತಹ ಹೃದಯ ವೈಶಾಲ್ಯತೆ, ಅಂತಹ ಅಂತಃಕರಣ, ಅಂತಹ ಮಾನವೀಯತೆ ಇರುವ ನಾಯಕರ ಸಂಖ್ಯೆ ದಿನದಿಂದ ದಿನಕ್ಕೆ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ನಾವು ಏಕಚಿತ್ ಹುಡುಗ 22 ವರ್ಷ 23 ವರ್ಷದ ಹುಡುಗ ಕೇಳಿದ್ದಕ್ಕೆ ವೀರೇಂದ್ರ ಪಾಟೀಲ್ರಂತ ಒಬ್ಬ ಹಿರಿಯ ನಾಯಕ ಈ ಮಾತಾಡ್ತಾರಲ್ಲ, ಈ ಮಾತುಗಳನ್ನ ಈಗ ನೀವು ನಿರೀಕ್ಷೆ ಮಾಡಕ್ ಸಾಧ್ಯನೇ ಇಲ್ಲ. ನನ್ನ ಮಾನ್ಯ ಕುಮಾರಸ್ವಾಮಿ ಅವರನ್ನು ಬಹಳ ಇಷ್ಟಪಡೋದು ಯಾಕೆ ಅಂದ್ರೆ ಅವರ ಅಂತಃಕರಣ. ಒಬ್ಬ ಪತ್ರಕರ್ತ ಒಂದು ದಿನ ಬೆಳಿಗ್ಗೆ ಅವ್ರನ್ನ ಟೀಕೆ ಮಾಡಿ ಅದೇ ದಿನ ಮಧ್ಯಾಹ್ನ ಪ್ರಶಂಸೆ ಮಾಡಿ ಸಂದರ್ಶನ ಮಾಡಕ್ ಸಾಧ್ಯ ಇದೆಯಾ? ಅಂತಹ ಮಹಾನ್ ಸಾಧನೆಯನ್ನ ನಾನು ಮಾಡಿದ್ದೆ. ರಾಜ್ಯ ಮಟ್ಟದ ಒಂದು ಪತ್ರಿಕೆಯಲ್ಲಿ ಕುಮಾರಸ್ವಾಮಿ ಅವರೀಗ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ, ಸರ್ಕಾರ ಬೀಳಿಸ್ತಾ ಇದ್ದಾರೆ, ಕಾಂಗ್ರೆಸ್ ಜೆಡಿಎಸ್ ಗೌರ್ಮೆಂಟ್ ಬೀಳ್ತಾ ಇದೆ, ಹೀಗಾಗಿ ನಾವು ಇದು ಸರಿಯಲ್ಲ, ಇದ್ರ ಬಗ್ಗೆ ನಾವು ಮಾನ್ಯ ಕುಮಾರಸ್ವಾಮಿ ಅವ್ರ ವಿರುದ್ಧ ಒಂದು ಆರ್ಟಿಕಲ್ ಬರೀಬೇಕು, ಹೆಡ್ಡಿಂಗ್ ಕೊಟ್ಬಿಟ್ಟಿದ್ದೀವಿ, ನೀವು ಬಂದು ಆರ್ಟಿಕಲ್ ಬರೀ ಸಾಕು ಅಂತ. ಹೆಡ್ಡಿಂಗ್ ರೆಡಿ ಇತ್ತು, ಆರ್ಟಿಕಲ್ ಹೋಗಿ ಬರೀಬೇಕಿತ್ತು, ಬರ್ದಿ ನಾವು. ಮಧ್ಯಾಹ್ನ ಮತ್ತೊಂದು ಪತ್ರಿಕೆಯಿಂದ ಫೋನ್ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ, ಒಳ್ಳೆ ಸಂದರ್ಭ ಇದು, ಅವರನ್ನು ಪ್ರಶಂಸೆ ಮಾಡಿ ಮಾತು ಬರೀಬೇಕು, ಹಾಗೆ ಅವ್ರು ಸಂದರ್ಶನ ಮಾಡಿ. ಇದರಂತಹ ಧರ್ಮ ಸಂಕಟ ಒಬ್ಬ ಪತ್ರಕರ್ತ ಅನುಭವಿಸುತ್ತಿದ್ದೆ ಅಲ್ಲ, ಬಹಳ ಕಷ್ಟ ಇದು. ನಾ ತುಂಬ ಹೊತ್ತು ಯೋಚನೆ ಮಾಡಿದೆ, ಮೊದಲನೇ ಬರ್ಬಿಟ್ಟಿದ್ದೆ, ಆಗಲೇ ಎಲ್ಲ ಪೇಪರ್ ಎಲ್ಲ ಹಂಚಿಕೆ ಆಗ್ಬಿಟ್ಟಿತ್ತು, ಅವಾಗೆಲ್ಲ ಟಿವಿಗಳೆಲ್ಲ ಇದಾಗಿರಲಿಲ್ಲ. ಮೊದಲನೇ ಲೇಖನ ಬಂದಾಗಿತ್ತು, ಅದು ಮಾನ್ಯ ಕುಮಾರಸ್ವಾಮಿ ಗಮನಕ್ಕೆ ಬಂದಾಗಿತ್ತು ಅಂತಾನು ನಂಗೆ ಗೊತ್ತಿತ್ತು. ಈಗ ಅವ್ರಿಗೆ ಸಂದರ್ಶನಕ್ಕಾಗಿ ಕೇಳಿದ್ವಿ, ಯಾವ ಮುಖ ಎತ್ತಿ ನಾನು ಕೇಳೋಕ್ಕಾಗ ಸಾಧ್ಯ ಇದೆ, ಆದರೆ ದಾರಿನೂ ಇರಲಿಲ್ಲ. ಮಾನ್ಯ ಕುಮಾರಸ್ವಾಮಿ ಅವರಿಗೆ ಫೋನ್ ಮಾಡಿದೆ, ಸರ್ ನಮಸ್ಕಾರ ಸರ್ ಅಂದೆ, ಮುಂದೆ ಏನು ಹೇಳಬೇಕಂತ ನನಗೂ ಗೊತ್ತಿಲ್ಲ. ಅವ್ರು ಒಂದೇ ಮತ್ತೆ ಹೇಳಿ ಬರ್ತಾರೆ, ಹೇಗಿದ್ದೀರಿ ಸರ್, ನನ್ನ ಇಂಟರ್ವ್ಯೂ ಬೇಕಿ ಸರ್ ಅಂತ. ಅಯ್ಯೋ ಕೇಳಿ ಬರ್ತಾರೆ, ಅದೇನು ಏನು ಕೇಳ್ತೀರಿ ಕೇಳಿ ಅಂತ. ಫೋನಿನಲ್ಲಿ ಇಂಟರ್ವ್ಯೂ ಕೊಡುವಂತಹ ಕರ್ನಾಟಕದ ಯಾವುದೇ ಒಬ್ಬ ನಾಯಕ ಇದ್ದಾರೆ ಅಂತ ಇದ್ರೆ, ಅತ್ಯಂತ ಹೆಚ್ಚು ಪತ್ರಕರ್ತರು ಮುಟ್ಟಕ್ಕೆ ಸಾಧ್ಯ ಅಂತಿದ್ರೆ ಅದು ಮಾನ್ಯ ಕುಮಾರಸ್ವಾಮಿ ಅವರು. ಅವ್ರ ಅಂತಃಕರಣ ಇದೆಯಲ್ಲ, ಅವ್ರು ಯಾವತ್ತು ಟೀಕೆಗಾಗಲಿ ಪ್ರಶಂಸೆಗಾಗಲಿ ಅವ್ರು ಯಾವತ್ತು ನಮ್ಮ ಹತ್ರ ಮಾತಾಡಿಲ್ಲ. ಟೀಕೆ ಮಾಡಿದ್ರು ಅವ್ರು ಹರಾಶಿ ಬಂದಿಲ್ಲ, ಪ್ರಶಂಸೆ ವ್ಯಕ್ತಪಡಿಸಿದ್ರು ಅವ್ರು ಮಾತಾಡಲ್ಲ. ಅವರಿಗೆ ಇವ್ ನನ್ನ ತಮ್ಮ ಅನ್ನೋದೊಂದು ಭಾವನೆ ಬಿಟ್ಟ ಅಂದ್ರೆ ಬೇರೆ ಏನು ಇರಲ್ಲ. ಇದನ್ನ ಎಲ್ಲ ಪತ್ರಕರ್ತರು ಅನುಭವಿಸಿದ್ದಾರೆ. ಅದಕ್ಕೆ ನಾ ಹೇಳ್ತಿರೋದು, ಅವರಿಗೆ ಒಬ್ಬ ಅಂತಃಕರಣದ ನಾಯಕ, ಇವತ್ತಿನ ನಾಯಕರಿಗೆ ಇವತ್ತು ಪ್ರಭುತ್ವಕ್ಕೆ ಏನು ಬರ್ತಾ ಇದ್ದಾರಲ್ಲ, ಈ ನಾಯಕರಿಗೆ ಅಂತಃಕರಣ ಬೇಕು, ಮಾನವೀಯತೆ ಬೇಕು. ಇವತ್ತು ನಿಮ್ಮ ಮುಂದೆ ಎರಡು ವಿಷಯ ಹೇಳಬೇಕಂತ ಇದ್ದೀನಿ ನಾನು. ಕಳೆದ 30 ವರ್ಷಗಳಲ್ಲಿ ನಾನು ನೋಡಿದ ಹಾಗೆ ಈ ದೇಶದಲ್ಲಿ ಒಂದು ವೈರುಧ್ಯ ಇದೆ. ಅದಂದ್ರೆ ಆ ದೇಶಕ್ಕೆ ಈ ದೇಶಕ್ಕೆ ಎರಡು ಮುಖಗಳಿವೆ, ಒಂದು ಶ್ರೀಮಂತ ಭಾರತ, ಮತ್ತೊಂದು ಬಡ ಭಾರತ. 10% ಕಡಿಮೆ ಜನ ಇರೋ ಶ್ರೀಮಂತ ಭಾರತ 90% ಹೆಚ್ಚು ಇರೋ ಬಡ ಭಾರತನ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದೆ. ಶ್ರೀಮಂತ ಭಾರತದ ಮುಷ್ಟಿಯಲ್ಲಿ ಸಿಕ್ಕೊಂಡ ಬಡ ಭಾರತ ಉಸಿರಿಗ ಚಡಪಡಿಸ್ತಾ ಇದೆ. ನಾವು ಪ್ರಭುತ್ವ ಏನೇ ಬೈಬಹುದು, ಏನೇ ಟೀಕೆ ಮಾಡಬಹುದು, ಆದರೆ ಇವತ್ತು ಬಡ ಭಾರತ ಸ್ವಲ್ಪ ಮಟ್ಟಿಗಾದ್ರೂ ಉಸಿರಾಡ್ತಿದ್ರೆ ಅದಕ್ಕೆ ಪ್ರಭುತ್ವದಲ್ಲಿರುವಂತಹ ಮಾನವೀಯ ಮೌಲ್ಯದ ರಾಜಕಾರಣಿಗಳೇ ಕಾರಣ. ಇವರಲ್ಲ ಆ ಮಾನವೀಯ ಅಂತಃಕರಣ ಇಲ್ಲದಿದ್ರೆ ಶ್ರೀಮಂತ ಭಾರತದ ಹಿಡಿತದಿಂದ ಬಡ ಭಾರತನ ಕಾಪಾಡುವಂತಹ ಯಾವ ಪ್ರಯತ್ನಗಳನ್ನು ಮಾಡ್ತಿರಲಿಲ್ಲ. ಅಂತ ಪ್ರಯತ್ನ ಮಾಡಿದವರಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಇದ್ದಾರೆ ಅಂತ ನಾನು ಸಂತೋಷವಾಗಿ ಹೇಳ್ತೀನಿ, ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಈ ಶ್ರೀಮಂತ ಭಾರತ ಮತ್ತು ಬಡ ಭಾರತ ಅನ್ನೋ ಕಲ್ಪನೆ ಇದೆಯಲ್ಲ, ಇದೇನು ನಿನ್ನೆ ಮೊನ್ನೆ ಬಂದಿದ್ದಲ್ಲ, ಇದು ಸಾವಿರಾರು ವರ್ಷಗಳಿಂದ ಬುದ್ಧ, ಬಸವ, ಗಾಂಧಿ, ಲೋಹಿಯ, ಅಂಬೇಡ್ಕರ್ ಎಲ್ಲರೂ ಕೂಡ ಈ ಶ್ರೀಮಂತ ಭಾರತದ ಹಿಡಿತದಿಂದ ಬಡ ಭಾರತವನ್ನು ತಪ್ಪಿಸಲಿಕ್ಕೆ ಹೋರಾಡಿದವರು. ಮಾಜಿ ಪ್ರಧಾನಿ ದೇವೇಗೌಡರು ಒಂದು ಮಾತು ಹೇಳ್ತಾರೆ, ನಾನು ಪ್ರಧಾನಿಯಾಗಿದ್ದಾಗ ನನಗೆ ದೆಹಲಿಯ ಕ್ಲಬ್ ಹೌಸ್ ಹೇಗೆ ತೊಂದರೆ ಕೊಡ್ತು ಅಂತ ಹೇಳ್ತಾರೆ. ಅದು ನಮ್ಮ ಮಾಧ್ಯಮಗಳಲ್ಲಿ ಹೆಚ್ಚು ಬಳಕೆ ಮಾಡಲ್ಲ, ಅದನ್ನು ಇದನ್ನು ಯೂಸ್ ಮಾಡಲ್ಲ. ಅದೇ ಶ್ರೀಮಂತ ಭಾರತ. ಆ ಶ್ರೀಮಂತ ಭಾರತದ ಇಚ್ಛೆಗೆ ತಕ್ಕಂಗೆ ಬಡ ಭಾರತ ನಡಿಬೇಕು, ನಡೆದಿಲ್ಲ ಅಂದರೆ ಅವರು ಹಿಂಸೆ ಕೊಟ್ಟಾಗುತ್ತೆ. ಇದಕ್ಕೆ ಪೂರಕವಾದ ಒಂದು ಘಟನೆ ಹೇಳ್ತೀನಿ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಮೊದಲನೇ ಲೋಕಸಭಾ ಚುನಾವಣೆಗಳು ಘೋಷಣೆ ಆಗ್ತವೆ. ಆಗ ದೇಶದ ಇಬ್ಬರು
ಆರಿ ಉದ್ಯಮಿಗಳು ನೆಹರು ಅವರನ್ನು ಭೇಟಿ ಮಾಡ್ತಾರೆ. ಸರ್, ನಾವು ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಬಹಳ ಕಷ್ಟಪಟ್ಟಿದ್ದೀವಿ, ತುಂಬ ಇನ್ವೆಸ್ಟ್ ಮಾಡಿದ್ದೀವಿ, ಹೀಗಾಗಿ ನೀವು ನಮಗೆ ನೆರವು ಕೊಡಬೇಕು ಸರ್. ಏನಪ್ಪ ಏನಿಲ್ಲ, ನಾವು ಹೇಳಿದ 100 ಜನರಿಗೆ ಟಿಕೆಟ್ ಕೊಟ್ಟು ಸಂಸತ್ತಿಗೆ ಕರ್ಕೊಂಡು ಹೋಗ್ತೀನಿ. ಆಗಲ್ಲ ಅಂತ ಜವಾಬ್ದಾರಿ ನಿಮ್ಮ ಉದ್ಯಮಿಗಳು. ನಿಮ್ಮ ಉದ್ದೇಶ ಏನು? ಲಾಭ ಮಾಡಿ, ಕಾರ್ಖಾನೆಗಳನ್ನು ಮಾಡಿ, ಕೆಲಸ ಮಾಡಿ, ನಾವು ಪರವಾನಗಿಗಳನ್ನು ಕೊಡ್ತೀವಿ, ದೇಶ ಕಟ್ಟಿ, ಜನರಿಗೆ ಕೆಲಸ ಕೊಡಿ. ಅದನ್ನು ಬಿಟ್ಟು ನೀವು ಸಂಸತ್ತಿಗೆ ಬರಬಾರ್ದು. ಯಾಕಂದ್ರೆ ಸಂಸತ್ತಿಗೆ ಆಯ್ಕೆಯಾಗಿ ಬರೋರು ಜನಸೇವೆಗೆ ಬರ್ತಾರೆ. ಲಾಭ ಮತ್ತು ಜನಸೇವೆ ಯಾವತ್ತೂ ಮಿಕ್ಸ್ ಆಗಬಾರ್ದು. ಹಾಗೆ ಮಿಕ್ಸ್ ಆದಂದ್ರೆ ಪ್ರಜಾಪ್ರಭುತ್ವ ಉಳಿಯಲ್ಲ ಅಂತ ಹೇಳ್ತಾರೆ. ಅದು ಸಮಾಜವಾದಿ ಪ್ರಜಾಪ್ರಭುತ್ವ. ತುಂಬ ಜನಕ್ಕೆ ಪ್ರಜಾಪ್ರಭುತ್ವ ಅನ್ನೋ ವಿಷಯ ಬಂದಾಗ ಕಾಮನ್ ಆಗಿ ಒಂದೇ ಇದಿರುತ್ತೆ, ಸಮಾಜವಾದಿ ಪ್ರಜಾಪ್ರಭುತ್ವ ಅನ್ನೋ ಕಲ್ಪನೆ ತುಂಬ ಜನರಿಗೆ ಇರೋದೇ ಇಲ್ಲ. ಬಡ ಭಾರತವನ್ನು ಹೆಚ್ಚಲಿಕ್ಕೆ ನಮ್ಮ ಪ್ರಭುತ್ವ ಕೊಟ್ಟಿರೋ ಒಂದು ವಿಶೇಷ ಕಲ್ಪನೆ ಸಮಾಜವಾದಿ ಪ್ರಜಾಪ್ರಭುತ್ವ. ಆದರೆ ಇವತ್ತು ಸಮಾಜವಾದಿ ಪ್ರಜಾಪ್ರಭುತ್ವ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ ಅದು ಸಂಪೂರ್ಣವಾಗಿ ಬಹುತೇಕ ಬಂಡವಾಳಶಾಹಿ ಪ್ರಜಾಪ್ರಭುತ್ವ ಪರಿವರ್ತನೆ ಆಗಿದೆ. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. 1989 ಚುನಾವಣೆಯಲ್ಲಿ ಬರೀ ಕರ್ನಾಟಕದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ವ್ಯಕ್ತಿಗಳು ಸೇರಿ ಮಾಡಿದ ಒಟ್ಟಾರೆ ವೆಚ್ಚ 10 crore. 2018 ಚುನಾವಣೆಯಲ್ಲಿ ನಾವೆಲ್ಲರೂ ಸೇರಿ ಎಲ್ಲಾ ರಾಜಕೀಯ ಪಕ್ಷಗಳು ವ್ಯಕ್ತಿಗಳು ಸೇರಿ ಮಾಡಿದ ಒಟ್ಟಾರೆ ವೆಚ್ಚ 10,000 crore. ಜನಸೇವೆ ಮತ್ತೆ ಉದ್ಯಮ ಯಾವ ಮಟ್ಟದಲ್ಲಿ ಪರಸ್ಪರ ಕೈ ಬೆರೆಸಿದವಲ್ಲ ಅದಕ್ಕಿದು ಸಾಕ್ಷಿ. ಇಂಥ ಸಂದರ್ಭದಲ್ಲಿ ಪ್ರಭುತ್ವದೊಳಗೆ ಯಾರು ಹೋಗ್ತಾರಲ್ಲ ಅವರಿಗೆ ತಾಯಿಯ ಅಂತಃಕರಣ ಇರಬೇಕು. ಆ ಅಂತಃಕರಣ ಇಲ್ಲ ಅಂದರೆ ಬಡ ಭಾರತ ಕೈ ನಿಲ್ಲಿಸೋಕ್ಕಾಗಲ್ಲ ಅವ್ರನ್ನ. ಈ ಪ್ರಭುತ್ವಕ್ಕೆ ಬರ್ತಿರೋ ಬಹುತೇಕ ನಾಯಕರು ಶ್ರೀಮಂತ ಭಾರತದ ಕಾಂಪೌಂಡ್ ಒಳಗೆ ಹೋಗಿ ಆರಾಮಾಗಿ ಕುತ್ಕೊಂಡ್ಬಿಟ್ಟ ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ತಿಳ್ಕೊಂಡಿದ್ದಾರೆ. ಹಾಗಾಗಬಾರದು. ಈಗ ಯಾರು ಪ್ರಭುತ್ವಕ್ಕೆ ಬರ್ತಾ ಇದ್ದಾರಲ್ಲ ಅವರಿಗೆ ತಮ್ಮ ಒಂದು ಶ್ರೀಮಂತ ಪರಂಪರೆ ಗೊತ್ತಾಗಬೇಕು. ನಮಗೊಂದು ಶ್ರೀಮಂತ ಪರಂಪರೆ ಇದೆ. ಇದು ಹಣದ ಶ್ರೀಮಂತಿಕೆ ಅಲ್ಲ, ಗುಣದ ಶ್ರೀಮಂತಿಕೆ. ಈ ಗುಣದ ಶ್ರೀಮಂತಿಕೆ ಇರುವ ನಾಯಕರ ಒಂದು ದೊಡ್ಡ ಪರಂಪರೆ ಇದೆ. ಆ ಪರಂಪರೆಯಲ್ಲಿ ನಾವು ಹೋಗ್ಬೇಕು ಅಂತ ಅವ್ರಿಗೆ ಅರಿವಾದ ಅಂದರೆ ಬಡ ಭಾರತಕ್ಕೆ ದೊಡ್ಡ ಶಕ್ತಿ ತುಂಬಿದೆ. ಆದರೆ ವಿಪರ್ಯಾಸ ಹಾಗೆ ಆಗ್ತಾ ಇಲ್ಲ. ಇದೇ ಕಾರಣಕ್ಕಾಗಿ ನಾವೆಲ್ಲ ಈ ಸಭೆಯಿಂದ ಒಂದು ಸಂದೇಶ ತಗೊಂಡು ಹೋಗ್ಬೇಕು ಏನಂದ್ರೆ ಪ್ರಭುತ್ವಕ್ಕೆ ಯಾರು ಹೋಗಬೇಕು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕು. ಯಾರು ನಮ್ಮ ನಾಯಕರಾಗಿ ವಿಧಾನಸಭೆಗೆ ಹೋಗ್ತಾರೋ, ಲೋಕಸಭೆಗೆ ಹೋಗ್ತಾರೋ, ಇವರೆಲ್ಲರೂ ಕೂಡ ಬಡ ಭಾರತಕ್ಕಾಗಿ ಹೋರಾಡುವಂಥ ಹೃದಯ ಅವ್ರಿಗಿದ್ದ ಅಂದರೆ, ಆ ಅಂತಃಕರಣ ಅವ್ರಿಗಿದ್ದ ಅಂದರೆ ಅವ್ರನ್ನ ಕಳಿಸಿ, ಇಲ್ಲಾಂದರೆ ದಯವಿಟ್ಟು ಕಳಿಸ್ಬೇಡಿ, ಇಲ್ಲಾಂದರೆ ಬಡ ಭಾರತ ಈಗೇನು ಸ್ಥಿತಿ ತಲುಪಿದೆಯಲ್ಲ ಇದಕ್ಕಿಂತ ಅತ್ಯಂತ ಅಪಾಯಕಾರಿ ಸ್ಥಿತಿ ಹೋಗಿ ತಲುಪುತ್ತೆ. ಇವತ್ತು ದೇಶ ಏನಾಗಿದೆ ಅನ್ನೋದು ಮಾನ್ಯ ಕುಮಾರಸ್ವಾಮಿ ಗೊತ್ತು, ಅವ್ರು ಹೇಳ್ತಾರೆ ಅದ್ರ ಬಗ್ಗೆ. ಆದರೆ ಜನ ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಬಡ ಭಾರತನ ಕಾಪಾಡಲಿಕ್ಕೆ ಶ್ರೀಮಂತ ಭಾರತ ಯಾವತ್ತೂ ಕೈ ಜೋಡಿಸಲ್ಲ. ಅದು ನಿಮ್ಮನ್ನು ಶೋಷಣೆ ಮಾಡಿ, ನಿಮ್ಮನ್ನು ಎಷ್ಟು ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗುತ್ತೋ ಮಾಡಿ ತನ್ನ ಲಾಭನ ತಾನು ಪಡ್ಕೊಳತ್ತೆ ಹೊರತು ನಿಮ್ಗೆ ಅನುಕೂಲ ಮಾಡಿಕೊಡಲ್ಲ. ಇವತ್ತಿನ ಸ್ಥಿತಿ ಅದೇ. ಏನು ನಾವು ಕೇಂದ್ರದ ಆರ್ಥಿಕ ನೀತಿಗಳ ಫಲ ಅನುಭವಿಸ್ತಿದ್ದೀವಲ್ಲ ಅದು ಕಣ್ಣು ಮುಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಗೊತ್ತಾಗುತ್ತೆ. ಅದಕ್ಕಾಗಿ ನಾನು ಹೇಳಿದೆ, ಅಂತಃಕರಣ ಇರುವಂತಹ, ಮಾನವೀಯತೆ ಇರುವಂತಹ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡಂತಹ ರಾಜಕಾರಣಿಗಳನ್ನು ನಮ್ಮ ನಾಯಕರನ್ನಾಗಿ ರೂಪಿಸಿ ವಿಧಾನಸಭೆಗೆ ಲೋಕಸಭೆಗೆ ಕಳಿಸಿ ಮುಖ್ಯಮಂತ್ರಿಗಳನ್ನಾಗಿ ಮಾಡಿ ನಾಯಕತ್ವನ ಕೊಡಿ. ಇಲ್ಲ ಅಂದರೆ ಮುಂದಿನ ದಿನಗಳು ಬಹಳ ಅಪಾಯಕಾರಿಯಾಗಿರುತ್ತೆ. ಇದನ್ನು ಹೇಳೋ ಸಲುವಾಗಿಯೇ ನಾನು ಎದ್ದಿದ್ದೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತೀನಿ. ನೀವೆಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಪ್ರೀತಿಯಿಂದ ನಮ್ಮ ಮಾತನ್ನು ಕೇಳಿದ್ದೀರಿ. ಮಾನ್ಯ ಕುಮಾರಸ್ವಾಮಿ ಅವರು ಅನೇಕ ಒತ್ತಡದಲ್ಲಿರ್ತಾರೆ, ಆದರೆ ನಾವು ಕರೆದಾಗ ಪ್ರೀತಿಯಿಂದ ಏ ಬ್ರದರ್ ನಾನು ನಿಮ್ಗಾಗಿ ಬರ್ತೀನಿ ಹೋಗು, ಆ ಮಾನವೀಯ ಮುಖ ಇದೆ ಅಲ್ಲ ಅವ್ರದ್ದು, ಇದನ್ನು ಹಲವಾರು ಬಾರಿ ಅನುಭವಿಸಿದ್ದೀನಿ, ಈಗಲೂ ಅನುಭವಿಸ್ತಾ ಇದ್ದೀನಿ. ಅಂತಹ ನಾಯಕನಿಗೆ ಹೆಚ್ಚಿನ ಶಕ್ತಿ ಸಿಗಲಿ, ಈ ಬಡ ಭಾರತಕ್ಕೆ ಆಸರೆಯಾಗುವಂತಹ ಒಂದು ಚೈತನ್ಯ ಅವ್ರಿಗೆ ದಕ್ಕಲಿ ಅಂತ ಆಶಿಸ್ತಾ ಸಮಾರಂಭಕ್ಕೆ ಬಂದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ಡಾಕ್ಟರ್ ವಿಜಯ ಅವರಿಗೆ,
ಜೆ ಎನ್ ಮೋಹನ್ ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಈಗ ಅತ್ಯಂತ ಪ್ರಮುಖ ಇಂದಿನ ಪುಸ್ತಕ ಬಿಡುಗಡೆ ಸಮಾರಂಭ ಇವಾಗ ಆಗುತ್ತೆ. ಅದೊಂಥರ ಆತ್ಮಕಥೆ ಈ ಪುಸ್ತಕವನ್ನು ಮಾಜಿ ಮುಖ್ಯಮಂತ್ರಿಗಳು ಆದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಬಿಡುಗಡೆ ಮಾಡಬೇಕು ಎಂದು ವಿನಂತಿಸುತ್ತೆ. ಅನ್ನೋ ಭಾವನೆ ನನಗೆ ತರ್ತಾ ಇದೆ.
ಅವರು ತೆಲುಗು ಮಾತುಗಳನ್ನು ಹೇಳುವಾಗ ನಮ್ಗೆ ಅನ್ಸುತ್ತೆ ಎಲ್ಲಿ ಈ ಹುಡುಗನ ಸಿಟ್ಟೇ ಬರಲ್ವ. ಇಡೀ ಪುಸ್ತಕದಲ್ಲಿ ಒಂದೇ ಒಂದು ಕೋಪದ ಆಕ್ರೋಶದ ಅಸಮಾಧಾನದ ಶಬ್ದ ಹುಡುಕಿಸುವ ಅಂದ್ರೆ ಒಬ್ಬ ಪತ್ರಕರ್ತನಿಗೆ ಸಾಮಾನ್ಯವಾಗಿ ಅನೇಕ ವಿಚಾರಗಳಲ್ಲಿ ಸಿಟ್ಟು ಬರುತ್ತೆ, ಅಸಮಾಧಾನ ಬರುತ್ತೆ, ಆಕ್ರೋಶ ಬರುತ್ತೆ. ಅದೆಲ್ಲವನ್ನು ದಾಟ್ಕೊಂಡು ಎಂಬ ಸ್ಥಿತ ಪ್ರಜ್ಞನ ಹಾಗೆ ಏನಿದೆಯೋ ಅದನ್ನ ಹೇಗಿದೆಯೋ ಅದನ್ನ ಹಾಗೆ ಅದಕ್ಕೆ ಅದಕ್ಕೆ ಇರೋದಕ್ಕಿಂತ ಹೆಚ್ಚು ಸುಂದರವಾಗಿ ಅದನ್ನ ಅಭಿವ್ಯಕ್ತ ಮಾಡ್ತಾನಲ್ಲ ಅದು ನಿಜವಾಗ್ಲೂ ಒಂದು ಸಾಧನೆ ಅಂತ ನಮ್ಮ ಭಾವಿಸಿ ಬರವಣಿಗೆ ಆ ಸಿದ್ಧಿ ಸಿಗೋದು ಆ ಕಷ್ಟ ಅದು ನನಗೆ ಗಟ್ಟಿದೆಯಲ್ಲ ಅದು ಅದೇ ಆಗಿ ನನ್ನ ಕಾಪಾಡಿದ್ದೇನೋ ಅಂತ ಕೂಡ ನನಗೆ ಅನಿಸ್ತು. ಅದು ತಾನು ಕೆಲಸ ಮಾಡಿದ್ದಾದ್ರು ಎಂಥ ಪತ್ರಿಕೆ ರಾಯಲೆಂಗ್ಳು ಎಂಥ ಪತ್ರಿಕೆ ಅದು ಅತ್ಯಂತ ವಿಷಯಗಳಿಗೆ ಅದು ಹೆಸರಾದ ಪತ್ರಿಕೆ ಮತ್ತು ಅದಕ್ಕೆ ಒಳ್ಳೆಯ ಮತ್ತು ಕೆಟ್ಟ ಎರಡು ಹೆಸರನ್ನು ನಾನು ಹೇಳಬೇಕಾಗಿಲ್ಲ. ಅಂಥ ಕಡೆ ಇದ್ದು ಕೂಡ ತನ್ನ ಒಂದು ಸಂಯಮದ ಭರವಸೆಯನ್ನು ಮತ್ತು ಸಜ್ಜನಿಕೆಯನ್ನು ಕಾಪಾಡಿಕೊಂಡಿದ್ದಾರಲ್ಲ ಅದು ದೊಡ್ಡದು. ಒಂದು ಕಡೆ ಅವ್ರು ಹೇಳ್ತಾರೆ, ಯಾರೋ ಒಬ್ಬರು ಹೇಳ್ತಾರೆ, ಕವಿ ಬೆಳಗಿದೆ ಅಂತ ಅವ್ರ ಜೊತೆ ನಿಮ್ಗಿಲ್ಲ, ನಿಮ್ಗೆ ಹೇಗೆ ಇಷ್ಟು ವರ್ಷ ಆದರೂ ಆ ಸ್ನೇಹ ಒಳಗಿದೆ ಹಾಗೆ ಇದೆ ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ಅವರು ಹೇಳ್ತಾರೆ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರೆ ಆ ಹನುಮಂತನ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಬೇಕು, ಅವ್ರ ಗದೆ ಇಟ್ಕೊಂಡು ಎಷ್ಟು ಭಾರ ಇದೆ ಅಂತ ನೋಡಕ್ ಹೋಗ್ಬಾರ್ದು. ಹಾಗೆ ದೇವಿಯ ಒಂದು ಭಾರವನ್ನು ನಾನು ಹೊತ್ಕೊಳ್ಳೋದಿಲ್ಲ, ನಮಗೆ ನಿಮಗೆ ಇಷ್ಟು ಸಾಕು ಅಂತ ಒಂದು ಮಿತಿಯಲ್ಲಿ ಒಂದು ವ್ಯಾಪ್ತಿಯ ಒಳಗಡೆ ತನ್ನ ಇರುವಿಕೆ ಇಟ್ಕೊಂಡಿರೋದ್ರಿಂದಲೇ ಅವರು ಎಂಥ ಜಾಗದಲ್ಲೂ ದಾಟ್ಕೊಂಡು ಸಾಧ್ಯ ಆಗಿದೆ ಅಂತ ಅನಿಸ್ತದೆ. ಅವರು ಒಂದೆರಡು ಹೊಸ ವಿಷಯಗಳನ್ನು ಹೊರಗೆ ಹಾಕಿದ್ದಾರೆ ಅಂತ ನನಗೆ ನನ್ನ ಮಟ್ಟಿಗೆ ಪ್ರಾಯಶಃ ಪತ್ರಕರ್ತರಿಗೆ ರಾಜಕಾರಣದಲ್ಲಿರೋದೇ ಹೊಸದಲ್ಲದೆ ಇರ್ಬೋದು. ಅವ್ರು ಫೆಡರಲ್ ಮಂಜಪ್ಪನವ್ರ ಬಗ್ಗೆ ಬರೀತಾರೆ, ಅವರ ಕನಸು ನನಸಾಗಲಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಈ ಉಳುವ ಮನೆ ಹೊಲ ದೊರೆಯ ಅನ್ನುವ ದೇವರಾಜ ಅರಸವರು ಪಟ್ಟುಕೊಂಡಂತ ಕೀರ್ತಿ ಏನಿದೆ ಅದರ ಕನಸು ಕಂಡವರು ಹೆಗ್ಗಲ್ ಮಜಕ್ನವರು. ಆದರೆ ಅದನ್ನು ಅವರು ಸಾಧನೆ ಮಾಡಿ ಯಾವುದರಲ್ಲೇ ಅವರು ಬಹಳ ನಿರುತ್ಸಾಹದಿಂದ ಬೇಸರದಿಂದ ಇದ್ದದನ್ನ ಇಲ್ಲಿ ಹೇಳ್ತಾರೆ. ಅವರ ಕನಸನ್ನ ಮುಂದುವರಿಸಿಕೊಂಡು ಹೋದ ದೇವರಾಜ ಅರಸವರು ಅಲ್ಲಿ ಅವರು ನನಸು ಮಾಡಿದ್ರು ಅದನ್ನ. ಅದರ ಹಿಂದೆ ಕೂಡ ಅನೇಕ ವೈಯಕ್ತಿಕ ಕಾರಣಗಳನ್ನು ಹೇಳ್ತಾರೆ. ಹೇಗೆ ದೇವರಾಜ ಅರಸವರಿಗೆ ಒಂದು ರೀತಿಯಲ್ಲಿ ಅಹಿಂದ ಮುಖ್ಯ ಆಗಿದೆ ಗೊತ್ತು, ಬೇರೆ ಇವರನ್ನು ಅವರು ಅನಿವಾರ್ಯವಾಗಿ ಎದುರಿಸಿ ನಿಲ್ಲಬೇಕಾದ ಸಂದರ್ಭಗಳನ್ನ ಬಹಳ ಸೊಗಸಾಗಿ ವರ್ಣಿಸ್ತಾರೆ. ಇನ್ನು ಅವರು ಬೊಮ್ಮಾಯಿಯವರಿಗೆ ಬಗ್ಗೆ ಬಳಿಕ ಅವರು ಎಮ್ಎನ್ ರಾಯಿಸ್ಟ್ ಅನ್ನೋ ಮಾತು ಹೇಳ್ತಾರೆ. ಹಾಗಾಗಿ ನಮಗೂ ಬೊಮ್ಮಾಯಿಯವರ ಹತ್ರ ಆಗಿದ್ದು ನಾವೆಲ್ಲ ಸ್ವಲ್ಪ ಎಮ್ಎನ್ ರಾಯಿಯವರ ಅಭಿಮಾನಿಗಳು. ಹಾಗಾಗಿ ನಮ್ಮ ಕವಿ ಸುಮತೀಂದ್ರ ನಾಯಿಗಳು ನಿಮಗೆಲ್ಲ ಗೊತ್ತಿರಬೇಕು. ಸುಮತೀಂದ್ರ ನಾಯಿಗಳು ಎಮ್ಎನ್ ರಾಯನ್ನು ಚೆನ್ನಾಗಿ ಓದ್ಕೊಂಡಿದ್ದರು, ಅವರನ್ನ ಬೊಮ್ಮಾಯಿಯವರು ಪದೇ ಪದೇ ಕರೆಸ್ಕೊಂಡು ಹಾಗೆ ನಾನು ಅವ್ರ ಜೊತೆ ಹೋಗ್ತಾ ಇದ್ದೆ. ಒಂದು ದೊಡ್ಡ ಸೆಮಿನಾರ್ ಅನ್ನು ಕೂಡ ಸಮಿತಿ ನಾವು ಬೊಮ್ಮಾಯಿಯವರ ನೇತೃತ್ವದಲ್ಲಿ ರಾಯ ಬಗ್ಗೆ ಮಾಡಿದ್ವಿ. ಅಂದ್ರೆ ಅವರು ಒಂದು ಅವ್ರ ಬಗ್ಗೆ ಬರೀತಾ ಹೇಳ್ತಾರೆ, ಅವರೊಂದು ಅಷ್ಟಾವಸ್ಥರ ಕಥೆಯನ್ನು ವಿಭಿನ್ನವಾದ ಧ್ವನಿಯಲ್ಲಿ ಹೇಳ್ತಾರೆ. ಅದು ಹೇಳ್ಬಿಟ್ಟು ಹೇಳ್ತಾರೆ, ರೂಪ ಮುಖ್ಯವಲ್ಲ, ಮನುಷ್ಯನ ಒಳಗಿರುವ ಗುಣವನ್ನ ಪರಿಗಣಿಸಬೇಕು. ಅಷ್ಟಾವಸ್ಥರ ರೂಪ ಮುಖ್ಯ ಅಲ್ಲ, ಅವನ ಜೊತೆಯಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆಲ್ಲ ಅವನ ಲೀನವಾಗಣ, ಇದನ್ನ ನಾವು ಬಹಳ ಮುಖ್ಯವಾಗಿ ಪರಿಗಣಿಸಬೇಕು ಅನ್ನೋ ಮಾತನ್ನ ಅವರು ವಿಠಲಮೂರ್ತಿ ಅವರು ಬರವಣಿಗೆಯಲ್ಲಿ ಬಹಳ ಮುಖ್ಯವಾಗಿ ರೂಪಕಗಳು ಇವೆ, ಬಹಳ ಸೊಗಸಾಗಿ ರೂಪಕಗಳನ್ನು ತರ್ತಾರೆ. ಬಂಗಾರಪ್ಪನವರ ಆಶ್ರಯದವರಿಂದ ಹೇಗೆ ಬಂತು ಅನ್ನೋದನ್ನ ಅವರು ಬಹಳ ಸೊಗಸಾಗಿ ಹೇಳ್ತಾರೆ. ಬಂಗಾರಪ್ಪನವರು ಅವರ ಸ್ವರ್ಗದ ಅವರ ಊರಿಗೆ ಹೋಗ್ತಾ ಇರುವ ಸಂದರ್ಭದಲ್ಲಿ ಜೋರ್ ಮಳೆ ಬರ್ತಾರೆ. ಆ ಹೋಗ್ತಾ ಇರುವಾಗ ಒಂದು ಮರದ ಕೆಳಗಡೆ ಒಂದು ಕಟ್ಟೆ ಮೇಲೆ ಮಳೆಯ ನೆನೀತಾ ಒಂದು ಮುಡ್ಕಿ ಕೂತಿದೆ. ಅವರು ಏನು ಈ ಮಳೆ ನೆನ್ಕೊಂಡು ಹಚ್ಚಿ ಕೂತಿರ್ಲಿಲ್ಲ ಅನ್ಕೊಂಡು ಊರಿಗೆ ಹೋಗ್ತಾರೆ.
ವಾಪಸ್ ಬರುವಾಗಲೂ ಆ ಜಾಗದಲ್ಲಿ ಅಯಾಚಿತವಾಗಿ ಇಚ್ಛೆ ಮಾಡಿದ್ರೆ ಆ ಅಜ್ಜಿ ಅವನ ಕತ್ತೆ ಅರಣಿ ಕತ್ತೆ ಮೇಲೆ ಮಲ್ಕೋಬೇಕು. ಒಂದು ಆಶ್ಚರ್ಯ ಆಗಿ ಹೋಗ್ತಾನು ಇಲ್ಲೇ ಬರ್ತಾನು ಇಲ್ಲೇ ಇಲ್ಲಿ ಅಜ್ಜಿ ಇಲ್ಲಿ ಹೋಗಿ ಕೇಳ್ತಾರೆ ಮಾತಾಡಿಸ್ತಾರೆ ಎಬ್ಬಿಸ್ತಾರೆ ಯಾಕೆ ಮಾಡ್ತಿದ್ದೆ ಮನೆಯಲ್ಲಿ ಅಂತ. ಅವಾಗ ಆಕೆ ಹೇಳ್ತಾಳೆ ನಮ್ಗೆ ಇನ್ನೇನು ಯಪ್ಪ ಆಶ್ಚರ್ಯ ಇಲ್ಲ ನಮಗೆ ಮೇಲಿಲ್ಲ ಫೋನಿಲ್ಲ ಸೂರಿಲ್ಲ. ಅವ ಆ ಹಿನ್ನೆಲೆಯಲ್ಲಿ ಅವರು ಆಶ್ರಯ ಯೋಜನೆ ಅಂತ ಅಂದ್ರೆ ಒಂದೊಂದು ಮಹತ್ವದ ಯೋಜನೆಗಳ ಹಿಂದೆ ಇಂಥ ಒಂದು ಸಣ್ಣ ಸಣ್ಣ ಘಟನೆಗಳು ಸಂಭವಿಸುತ್ತವೆ ಅದು ದೊಡ್ಡವರ ಮನಸ್ಸನ್ನು ಕಲಿತಿರುತ್ತೆ ಅಂತ ತುಂಬ ಚೆನ್ನಾಗಿ ವಿವರಿಸ್ತಾರೆ. ಇನ್ನೊಂದು ನಾವೆಲ್ಲ ಇನ್ವಾಲ್ವ್ ಆಗಿದ್ದಂಥದ್ದು ಜೆ ಎಚ್ ಪಟೇಲ್ ಕಾಲದಲ್ಲಿ ನಮ್ಮೂರು ದಾವಣಗೆರೆ ದಾವಣಗೆರೆ ಹತ್ರ ಚನ್ನಗಿರಿ ಚನ್ನಗಿರಿ ಹತ್ರ ಸೂಳೆಕೆರೆ ಸೂಳೆಕೆರೆ ಅವನ ಹೆಸರನ್ನು ಶಾಂತಿ ಸಾಗರ ಅಂತ ಮಾಡಬೇಕು ಅಂತೇಳಿ ನನ್ನ ನೆನಪಿದ್ದಂಗೆ ಆ ಸೂಚನೆಯನ್ನು ಕೊಟ್ಟವರು ಚಿದಾನಂದ ಇವರೆಲ್ಲೂ ಆ ಹೆಸರುಗಳನ್ನು ಹೇಳುವುದಿಲ್ಲ. ಆ ಸಂದರ್ಭದಲ್ಲಿ ನಾವೆಲ್ಲ ಜಗಳ ಮಾಡಿದ್ವಿ ನಾವೆಲ್ಲ ಒಂದು ಪ್ರೊಟೆಸ್ಟ್ ಒಂದೊಂದು ಸ್ವಲ್ಪ ಚಳವಳಿ ಮಾಡಿದ್ವಿ ನಾವು ಪ್ರೊಟೆಸ್ಟ್ ಮಾಡಿದ್ವಿ ಹೆಸರು ಬದಲಾಯಿಸಬಾರದು ಅಂತ. ಸೂಳೆಕೆರೆ ಅನ್ನೋ ಹೆಸರನ್ನು ಜೆ ಎಚ್ ಪಟೇಲರು ಬದಲಾಯಿಸೋಕೆ ಇಷ್ಟಪಡಲ್ಲ. ಆ ಬಗ್ಗೆ ವಿಠಲ್ ಮೂರ್ತಿ ಅವರ ಹತ್ರ ಮಾತಾಡ್ತಾ ಹೇಳ್ತಾರೆ ಸೂಳೆಯನ್ನು ಮಾಡಿದವರು ಯಾರಪ್ಪ ಸೂಳೆಯನ್ನು ಮಾಡಿದಂಥ ಸಮಾಜ ಇದು ಅದು ಯಾವತ್ತೂ ಅವರ ಮುಂಚೆ ಬೈಬಲ್ ಬಗ್ಗೆ ಮತ್ತು ಕುರಾನ್ ಬಗ್ಗೆ ಹೇಳಿದ್ದಾರೆ. ಬೈಬಲ್ಲು ಕುರಾನು ಅಲ್ಲ ಜೀಸಸ್ ಇದರ ಬಗ್ಗೆ ಎಷ್ಟು ಜನ ಗೊತ್ತಿದೆ ಎಷ್ಟು ಜನ ಓದಿದ್ದಾರೆ ಅನ್ನೋ ಮಾತು ಮೇಲೆ ಹೇಳಿ ಸೂಳೆ ಅಂತ ಒಂದು ಇದನ್ನು ಮಾಡಿರುವಂಥ ಸಮಾಜ ಹಾಗೆ ಅಂಥ ಕಷ್ಟದ ವೃತ್ತಿಯಲ್ಲಿದ್ದಾಗಲೂ ಕೂಡ ಹೇಗೆ ಒಂದು ಸಮಾಜದ ಒಳಗಾಗಿ ಒಂದು ಕೆರೆಯನ್ನು ಕಟ್ಟಿಸಿದಾಗ ಅಂಥ ಹೆಂಗಸನ ನೆನಪನ್ನು ನಾವು ಮರೆಸ್ತಾ ಶಾಂತಿ ಸಾಗರ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಆ ಹಿಂದಿನವರು ಮಾಡಿರುವಂಥ ಸಾಧನೆ ಗೊತ್ತಾಗಲ್ಲ ಕಥೆ ಗೊತ್ತಾಗಲ್ಲ ಇತಿಹಾಸ ಮರ್ತು ಹೋಗುತ್ತೆ. ಹಾಗೆ ಜೆ ಎಚ್ ಪಟೇಲ್ರಂಥವ್ರು ತೆಗೆದುಕೊಂಡಂಥ ದಿಟ್ಟ ನಿರ್ಧಾರ ಇವತ್ತಿಗೂ ಸೂಳೆಕೆರೆ ಹಾಗೆ ಇದೆ ಮತ್ತು ಒಬ್ಬ ಮಹತ್ವದ ಕೆಲಸವನ್ನು ಮಾಡಿದ ತಾಯಿಯನ್ನು ನೆನೆಸಿಸ್ತಾ ಇದೆ. ಇನ್ನೊಂದು ಜಗದೀಶ್ ಶೆಟ್ಟರ್ ಅವ್ರ ಬಗ್ಗೆ ಬರೀತಾ ಹೇಳ್ತಾರೆ ಅವರು ಕಾಯಕ ನಿಷ್ಠೆಯನ್ನು ಕುಳಿತು ಪ್ರಶ್ನೆ ಮಾಡ್ತಾರೆ ನಿಮ್ಮ ಕಾಯಕ ನಿಷ್ಠೆಗೆ ಪ್ರೇರಣೆ. ಅವಾಗ ಅವ್ರು ಹೇಳ್ತಾರೆ ಸಿದ್ದೇಶ್ವರರ ಬಗ್ಗೆ ಪ್ರಾಯಶಃ ಎಲ್ಲರಿಗೂ ಗೊತ್ತಿದೆ. ಸಿದ್ದೇಶ್ವರರ ಬಗ್ಗೆ ಅವರು ಒಂದು ವಿಷಯವನ್ನು ಹೇಳ್ತಾರೆ ಘಟನೆ ಸಿದ್ದೇಶ್ವರರ ಅವರನ್ನು ಪುಸ್ತಕ ಆಶ್ರಮ ಕಟ್ಟಬೇಕಾಗಿದ್ದರೆ ಆ ಆಶ್ರಮಕ್ಕೆ ದುಡ್ಡಿಲ್ಲ ಒಂದು 5 ಕೋಟಿ ಹಣ ಕೊಡಬೇಕು ಅದಕ್ಕೋಸ್ಕರ ಯಡಿಯೂರಪ್ಪನವ್ರ ಹತ್ರ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ ನೀವು ಒಂದು 5 ಕೋಟಿ ಅವರಿಗೆ ಸ್ಯಾಂಕ್ಷನ್ ಮಾಡಿ. ಯಡಿಯೂರಪ್ಪನವರು ನಾನು ಮುಂದಿನ ಬಜೆಟಲ್ಲಿ ಖಂಡಿತ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಯಾಕೋ ಆ ಸ್ವಾಮೀಜಿಗಳಿಗೆ ವಿಷಯ ಗೊತ್ತಾಗ್ತದೆ. ಗೊತ್ತಾದ ತಕ್ಷಣ ಅವರು ಫೋನ್ ಮಾಡಿ ಜಗದೀಶ್ ಶೆಟ್ಟರ್ ಹೇಳ್ತಾರೆ ಹೀಗೊಂದು ಯೋಜನೆ ಇದೆಯಂತೆ. ಹೌದಾ ಹೌದು ಅಂದರೆ ಅವ್ರು ಹೇಳ್ತಾರೆ ದಯವಿಟ್ಟು ಅದನ್ನು ಮಾಡಕ್ಕೆ ಹೋಗಬೇಡಿ ನನಗೆ ಸರ್ಕಾರ ಕೊಡುವ 5 ಕೋಟಿ ಬೇಡ ಯಾಕೆಂದರೆ ಅದು ಜನರ ಬೆವರಿನಿಂದ ಬಂದಂಥ ಹಣ ಆ ಹಣ ತಗೊಂಡು ನಾನು ಆಶ್ರಮ ಕಟ್ಟೋದು ಅಗತ್ಯ ಇಲ್ಲ ಅಂತ ಮಾತನ್ನು ಅವ್ರು ಹೇಳ್ತಾರೆ. ಇದು ನನಗೆ ಕಾಯಕ ನಿಷ್ಠೆಯನ್ನು ಕಲಿಸಿದ್ದು ಅಷ್ಟು ಜನರ ಕಾಯಕದ ಫಲವನ್ನು ನಾನು ದುರುಪಯೋಗ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಅಂತ ಹೇಳಿದ ಸ್ವಾಮೀಜಿಯವರು ಮಾತು ಜಗದೀಶ್ ಶೆಟ್ಟರ್ ಅವರ ಕಾಯಕ ನಿಷ್ಠೆ ಮಲ್ಲಿಕಾರ್ಜುನ ಖರ್ಗೆ ಅವರ ಬಗ್ಗೆ ಬರೀತಾರೆ ಅದು ಪ್ರಾಯಶಃ ಎಲ್ರಿಗೂ ಅವರ ಆತ್ಮಚರಿತ್ರೆ ಓದಿದವರಿಗೆ ಗೊತ್ತಿರುತ್ತೆ. ಅವ್ರು ಏಕೆ ರಜಾಕಾಲದಲ್ಲಿ ಒಂದು ಮರದ ಜೋಲಿಯಲ್ಲಿ ಬಿದ್ದಂಥ ಮಗು ಮನೆಯೆಲ್ಲ ಸುತ್ತಮುಟ್ಟೆ ಆ ಮಗು ಉಳ್ಕೊಳುತ್ತೆ ಆ ಮಗುನೇ ಮುಂದೆ ಮಲ್ಲಿಕಾರ್ಜುನ ಖರ್ಗೆ ಆಗುವಂಥದ್ದು. ಖರ್ಗೆ ಅವ್ರ ಬಗ್ಗೆ ಇನ್ನೊಂದು ಸಂದರ್ಭದಲ್ಲೇ ಹೇಳ್ತಾರೆ ನಮ್ಮ ರವಿ ಬೆಳಗೆರೆ ಅವ್ರ ಮೇಲೆ ಒಂದು ದೊಡ್ಡ ಸ್ಕ್ಯಾಂಡಲ್ ಗಲಾಟೆ ಬಂದಾಗ ಒಂದು 50-60 ಜನ ಪೊಲೀಸರು ಅವ್ರ ಮನೆಗೆ ಸುತ್ತಾಕ್ತಾರೆ. ಅವಾಗ ರವಿ ಬೆಳಗೆರೆ ವಿಠಲ್ ಮೂರ್ತಿ ಫೋನ್ ಮಾಡಿ
ನೋಡು ನೀನ್ ಆಗ್ಬಿಟ್ಟಿದೆ, ನೀನ್ ನನ್ನ ಮತ್ತೆ ನಾಳೆ ಮಾತಾಡ್ಸಿದ್ರೆ ನಾನು ಜೈಲಲ್ಲೇ ಇರ್ತೀನಿ ಅಂತ ಅಂತೆ. ನೀನ್ ಏನಾದ್ರು ಮಾಡಿದ್ವಿ, ಏನ್ ಮಾಡ್ಬೇಕು ಗೊತ್ತಾಗಲ್ಲ. ನನಗೆ ಕರೆ ವರದಿ ಬಂದೆ, ಅವ್ರು ಯಾರು ಇನ್ಸ್ಪೆಕ್ಟರ್ ಇರ್ತಾರೆ, ಕಮಿಷನರ್ ಇರ್ತಾರೆ, ಅವ್ರು ಕೇಳ್ತಾರೆ, ಅವ್ರು ನಾನೇನು ಮಾಡಿದ್ದಾರಲ್ಲ ಅಂತ. ಅವಾಗ ಅವ್ರು ಹೋಗಿತ್ತು ಕಟ್ಟೆ, ಅವಾಗ ಅವ್ರು ಹೋಗಿಸ್ಟು ಅವ್ರ ಹತ್ರ ಹೋಗಿ ಹೇಳಿದಾಗ ಅವ್ರು ಕೂಡಲೇ ತಕ್ಕ ಬಂದೋಬಸ್ತ್ ಮಾಡಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಆ ಕ್ರಮ ತಗೊಳ್ಳಿ. ಅರ್ಧರಾತ್ರಿ 50 ಜನ ಪೊಲೀಸ್ನ ಯಾಕ್ರಿ ಮನೆ ಸುತ್ತಕ್ಕೆ ಹೆದರಿಸ್ತೀನಿ ಅಂತ ಹೇಳಿ ಅದನ್ನೆಲ್ಲ ವಾಪಸ್ ಹಾಕಿ ಮಾಡಿ. ಇಂಥ ಅನೇಕ ಸಂಗತಿಗಳಿದ್ದೀವಿ, ನನಗೆ ಕೊಟ್ಟಿರುವ ಸಮಯ ಬಹಳ ಕಡಿಮೆ, ಆದ್ದರಿಂದ ನಾನು ಹೆಚ್ಚು ಹೇಳಬಹುದಲ್ಲ. ಸಾಚಾ ಅವರು ತುಂಬ ಸಹಾಯ ಮಾಡ್ತಾರೆ ಚಂದ್ರವರಿಗೆ, ನನಗೆ ಗೊತ್ತಿರುವ ವೈಯಕ್ತಿಕವಾಗಿ ಕೂಡ ಸಾಚಾ ಅವರ ಸ್ವಭಾವ ನನಗೆ ಗೊತ್ತಿದೆ, ಆದ್ದರಿಂದ ನಾನು ಅದನ್ನು ನಿಮಗೆ ಸೇರಿಬೇಕಾಗಿಲ್ಲ. ನೀವು ಕರ್ಕೊಂಡು ಹೋಗಿದ್ದು ಎಂ ಪಿ ಜಯರಾಜ್ ನನಗೆ ಅಷ್ಟೇ ಹತ್ರ ಇದ್ದಂಥ ಗೆಳೆಯ ಅಲ್ಲ, ಮಗ ಅಲ್ಲ, ತಮ್ಮ ಅಲ್ಲ, ಗೊತ್ತಿಲ್ಲ ನನಗೆ. ಮನೆಗೆ ಬರೋದು ಕಾಫಿ ಕೊಡಿ ಅನ್ನೋರು, ಊಟ ಹಾಕಿ ಅಮ್ಮ ಅನ್ನೋರು, ಕೈದು ತಾಸ್ಕೊಂಡು ಅವರನ್ನು ಪ್ರೌಢಿಯಿಂದ ನನಗಂತೂ ನಂಬಕ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ನನ್ನ ಎದುರುಗಡೆ ಯಾರು ರೌಡಿ ಅಂತ ತೋರಿಸ್ಲೇ ಇರ್ಲಿಲ್ಲ. ಅವ್ರು ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ, ಅವ್ರ ಕರೀಲಿ ಎಲ್ಲ ಓಡಾದ್ರು ಕೆಲಸ ಕೊಡಿಸೋಣ ಅಂತ ಅವ್ರು ಹೇಳ್ತಾರೆ. ನೋಡಪ್ಪ ಇಂಥ ಕಡೆ ನೀವು ಕೆಲಸ ಮಾಡಬಾರ್ದು, ನೀವು ಬೇಡ, ನೀವು ಹೋಗು, ನೀವು ಒಳ್ಳೆ ಹುಡುಗ, ನೀವು ಚಂದ್ರು ಚಿಕ್ಕ ವಯಸ್ಸು, ಬೇರೆ ಕೆಲವು ಒಳ್ಳೆ ಕೆಲಸ ಸಿಗತ್ತೆ ಅಂತ ಹೇಳಿ ಅವರು ಯಾವುದೇ ಕಾರಣಕ್ಕೂ ತಮ್ಮ ಗುಂಪಿನೊಳಗಡೆ ಸೇರಿಸ್ಕೊಳ್ಳಲೇ ಹುಡುಗರು. ಇದು ಅವರಲ್ಲಿ ಅವ್ರು ಏನೇ ಆಗಿರ್ಬೋದು, ಅವ್ರ ಚರಿತ್ರೆ ಏನೇ ಇರ್ಬೋದು, ಆದರೆ ಅವ್ರೊಳಗಡೆಯೂ ಒಂದು ಒಳ್ಳೆಯತನ ಇತ್ತು ಅನ್ನೋದಿಲ್ಲ, ಅದು ಬಹಳ ಮಹತ್ವ. ಒಂದ್ಕಡೆ ನಮ್ಮ ಜೆ ಎಸ್ ಪಟೇಲ್ರ ವಿಷಯ ಅಲ್ಲಿ ಹೇಳ್ತಾರೆ, ಅವ್ರು ಹೇಳ್ತಾರೆ ಶ್ರೀಕೃಷ್ಣ ಅವನೊಂದು ವಿವೇಕದ ಸಂಕೇತ ಅಂತ ತರ್ತಾರೆ. ತಂದ್ಬಿಟ್ಟು ಹೇಗೆ ಅಧರ್ಮದಿಂದ ಅಧರ್ಮವನ್ನು ಸೋಸ ಗಾಂಧಿಯ ಬಗ್ಗೆ ಮಾತಾಡ್ತಿರ್ತಾರೆ ಅವರು. ಗಾಂಧಿ ಯಾಕೆ ಧರ್ಮದ ಮೂಲಕ ಅಧರ್ಮವನ್ನು ಹೊಡೆಯಕ್ಕೆ ಹೋದ್ರು, ಯಾಕೆ ತಡ ಆಯಿತು ವಿಧಾನ ಆಯಿತು ಅನ್ನೋ ವಿಷಯ ಪ್ರಸ್ತಾಪಿಸ್ತಾರೆ. ಅವಾಗ ಅವರು ಹೇಳ್ತಾರೆ ಜೆ ಎಸ್ ಪಟೇಲ್ ತುಂಬ ಸರಳವಾದ ಆದರೆ ತುಂಬ ಗಹನವಾದ ಒಂದು ಅಂಶ ಹೇಳ್ತಾರೆ. ಅಧರ್ಮದಿಂದ ಅಧರ್ಮವನ್ನು ಹೊರದ್ರೆ ಧರ್ಮ ಬರೋದಕ್ಕೆ ಸಾಧ್ಯ ಅದು ಮಾತ್ರ ಹೇಳ್ತಾರೆ. ಹೇಳೋಕೆ -(-) ಅನ್ನೋ ಮಾತನ್ನು ತುಂಬ ಸಮರ್ಥವಾದ ಇಂಥ ಉದಾಹರಣೆಗಳನ್ನು ಕೊಡ್ತಾ ವಿಠಲಮೂರ್ತಿಯವರು ಒಂದು ವಿಶೇಷವಾದ ನಾವೆಲ್ಲರೂ ಮತ್ತೆ ಮತ್ತೆ ತಿರುವು ಹಾಕುವಂಥ ಒಂದು ಪುಸ್ತಕವನ್ನು ನಮಗೆ ಕೊಟ್ಟಿದ್ದಾರೆ. ಇನ್ನೂ ಹೇಳಬೇಕಾದಂಥ ಅನೇಕ ಮಾತುಗಳಿವೆ. ಈಗಾಗಲೇ ಅವರು ಹೇಳಿದ ಹಾಗೆ ದೇವೇಗೌಡರು ಮೊಬೈಲ್ ಹೊಡೆದು ಹಾಕಿದ್ರು, ಅದೆಲ್ಲಕ್ಕಿಂತ ಮಿಗಿಲ ಅವರು ಹೇಳಿದ್ರು ಅವರ ಮಗೂತನ ಆವತ್ತು ಅವರ ಗಂಡ ಅವರ ಮನಸ್ಸಿನ ಅವರ ಮುಖದ ಮೇಲಿನ ಮಗೂತನವನ್ನು ನಾನು ಈಕ್ಷಣಕ್ಕೂ ಮರೆಯಿದ್ದಾರೆ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ನೀವು ಬಂದು ಯಾವುದೋ ಒಂದು ಸಂದರ್ಭದಲ್ಲಿ ಅವರೇ ಹೇಳಬೇಕು ನನಗೆ ಒಂದು ಉಪಮೆಯನ್ನು ಕೊಡ್ತಾರೆ. ಏನಂದರೆ ತುಂಬ ಆತಂಕ ಆಗುತ್ತೆ ಅವಾಗ ಇವರು ಹೇಗಾದರೂ ಉದಾಹರಣೆ ಬಲವಂತವಾಗಿ ನೀರು ಕುಡಿದ ಕೋಳಿ ಹಾಗಾಗಿ ನಮ್ಗೆ ಗೊತ್ತಿಲ್ಲ ಈ ಕೋಳಿ ಸಮಾಚಾರ. ನೀರು ಕುಡಿದ್ರೆ ಕೋಳಿ ಏನು ಮಾಡುತ್ತೆ ಅಂತ ಅವ್ರು ಹೇಳಬೇಕು, ನಮ್ಗೆ ಗೊತ್ತಿಲ್ಲ. ನಾನು ಏನು ಈ ಉಪಮೆ ಕೊಟ್ಟಿದ್ದಾರಲ್ಲ ಇದನ್ನು ಹೇಗೆ ಇದನ್ನು ಅರ್ಥೈಸ್ಕೊಳ್ಳೋದು, ಒಂದೊಂದು ಬದುಕಿನಲ್ಲಿ ಒಂದೊಂದು ಜೀವನ ವಿಧಾನದಲ್ಲಿ ಒಂದೊಂದು ಅಂಶ ಉಪಮೆಯಾಗಿ ಬರ್ತಾ ಇರುತ್ತೆ, ಅದು ಇನ್ನೊಂದು ವರ್ಗಕ್ಕೆ ಗೊತ್ತೇ ಆಗಲಿಲ್ಲ. ಇಂಥ ಒಂದು ಕೆಲವು ಉಪಮೆಗಳು ಇದರಲ್ಲಿ ಇವೆ, ಆದರೆ ಇವಕ್ಕೆಲ್ಲ ಎಲ್ಲರೂ ಒಂದು ಜವಾಬ್ದಾರಿ ಕೊಡೋದ್ರೆ ಮಾಡಲಿ ಅಂತ ಅನಿಸುತ್ತೆ. ಇದರಲ್ಲಿ ಬಹಳಷ್ಟು ಜನ ಬಗ್ಗೆ ಬರುತ್ತೆ, ಸಾಕ್ಷಾ ಬಗ್ಗೆ ತುಂಬ ಹೇಳ್ತಾರೆ, ವೈಕುಂಠದ ಬಗ್ಗೆ ತುಂಬ ಹೇಳ್ತಾರೆ. ಎಲ್ಲದರಲ್ಲೂ ಅವರು ಕಾಣುವುದು ನಾನು ಆಗಲೇ ಹೇಳಿದಾಗ ತುಂಬ ಒಳ್ಳೆಯ ಗುಣ, ಯಾರು ಅವರಿಗೆ ಕೆಟ್ಟವರಾಗಿ ಕಾಣಲ್ಲ. ಅವರೊಳಗಡೆ ಒಂದೇ ಒಂದು ಅಪಶಬ್ದ ಆದರೆ ಆ ಇಡೀ ಪುಸ್ತಕದಲ್ಲಿ ಹುಡುಕಿದ್ರೆ 100 ಪುಟಗಳಿದೆ.
ಕೃತಿಯನ್ನು ಇವತ್ತಿನ ದಿನ
ತಮ್ಮೆಲ್ಲರ ಮುಂದೆ ಯುವಕಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಈ ಒಂದು ಉತ್ತಮವಾದಂಥ ಕಾರ್ಯಕ್ರಮದ ವೇದಿಕೆಯ ಮೇಲೆ ಈ ಒಂದು ಕೃತಿಯನ್ನು ಪ್ರಕಾಶ ಮಾಡತಕ್ಕಂಥದ್ರಲ್ಲಿ ಭೋಗಪುರಿ ಪ್ರಕಾಶನದ ಮುಖ್ಯಸ್ಥರಾಗಿರ್ತಕ್ಕಂಥ ಮೋಹನ್ ಅವರ ಒಂದು ಸಹಕಾರದೊಂದಿಗೆ ಇವತ್ತಿನ ಈ ಪುಸ್ತಕ ಇವತ್ತೇನು ಬಿಡುಗಡೆ ಆಗುತ್ತೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕೃತಿಯ ಬಗ್ಗೆ ವಿಠಲಮೂರ್ತಿಯವರ ಭಾವನೆಗಳ ಬಗ್ಗೆ ನಮ್ಮೆಲ್ಲರಿಗೆ ಹಿರಿಯ ಅಜ್ಞಾನ ಸ್ಥಾನದಲ್ಲಿ ಇರ್ತಕ್ಕಂಥ ಚಿಂತಕರು ಆಗಿರ್ತಕ್ಕಂಥ ಮತ್ತು ಹಲವಾರು ರೀತಿಯ ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಕ್ಕಂಥದ್ರಲ್ಲಿ ಪ್ರಮುಖವಾದಂಥ ಪಾತ್ರ ನಿರ್ವಹಿಸಿರ್ತಕ್ಕಂಥ ವಿಜಯಕ್ಕೆ ಅವರು ಮನಸ್ಸು ಬಿಚ್ಚಿ ಹಲವಾರು ವಿಷಯಗಳನ್ನು ಪ್ರಸ್ತಾಪನೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ರಾಜಶೇಖರ್ ಅವರು ನಮ್ಮ ವಿಠಲಮೂರ್ತಿಯವರ ಸ್ನೇಹಿತರಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಮಗಳ ಸಹಪಾಠ ಕೆಲವರು ಇದೇ ರೀತಿ ಅವರ ಸಮಕಾಲಗಳಿದೆ ಮಾಧ್ಯಮದ ಮಿತ್ರರು ವಿಶೇಷಚಂದ್ರ ಗೌರವಶಿ ಎಲ್ಲಿಂದ ಹಿರಿಯೋದಿರಬೇಕೀಗ ನನ್ನ ಅಭಿಪ್ರಾಯ. ನಿಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಈ ಒಂದು ಲೇಖನವನ್ನು ಬಿಡುಗಡೆ ಮಾಡ್ತಕ್ಕಂಥ ಸಮಾರಂಭದಲ್ಲಿ ಭಾಗವಹಿಸತಕ್ಕಂಥ ಒಂದು ಅವಕಾಶವನ್ನು ವಿಠಲಮೂರ್ತಿಯವರು ನನಗೆ ಇವತ್ತೇನು ಕೊಟ್ಟಿದ್ದಾರೆ. ನಾನು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಮಾಧ್ಯಮದ ಮಿತ್ರರನ್ನ ಭೇಟಿ ಮಾಡಿದ್ರೆ ಕಡಿಮೆ. ಇವತ್ತು ಸ್ವಲ್ಪ ನಿಮ್ಮಗಳ ಮುಂದೆ ಮಾತನಾಡತಕ್ಕಂಥ ಒಂದು ಅವಕಾಶ ಅವರ ಒಂದು ಕೃತಿಯನ್ನು ಬಿಡುಗಡೆ ಮಾಡತಕ್ಕಂಥ ಸನ್ನಿವೇಶ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶದಲ್ಲಿ ಕೆಲವು ಭಾವನೆಗಳನ್ನು ಇವತ್ತು ನಾನು ವ್ಯಕ್ತಪಡಿಸ್ತಕ್ಕಂಥ ಅಂತಕ್ಕಂಥದ್ದು ಮನಸ್ಸುಗಳಲ್ಲಿ ನಿರ್ಧಾರ ಮಾಡಲು ಅಂದ್ಕೊಂಡಿದ್ದೇನೆ. ಆದರೆ ನಾನು ನನ್ನ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕಿಂತ ಹೆಚ್ಚಾಗಿ ಮೊದಲನೇದಾಗಿ ಇವತ್ತು ಪತ್ರಕರ್ತರ ವರದಿಗಾರರಾಗಿ ಕೆಲಸ ಮಾಡ್ತಕ್ಕಂಥದ್ದು ಇವತ್ತಿನ ಈ ಒಂದು ಸಮಾಜದಲ್ಲಿ ಆ ಹಾದಿ ಎಷ್ಟು ಕಠಿಣ ಅಂತಕ್ಕಂಥದ್ದು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಬಹುಶಃ ನಾವೆಲ್ಲ ಸಣ್ಣ ಹುಡುಗರಿದ್ದಾಗ ನಮ್ಮ ತಂದೆಯವರ ಒಂದು ರಾಜಕಾರಣದ ಜೀವನದಲ್ಲಿ ನಾವು ಹತ್ತಿರದಲ್ಲಿ ಇಲ್ಲದೇ ಇದ್ದರು ದೂರದಲ್ಲಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ನಿಂತು ನಮ್ಮ ತಂದೆಯವರ ಜೊತೆ ಸಹಪಾಠಿಗಳಾಗಿ ಹಲವಾರು ಮಾಧ್ಯಮದ ಮಿತ್ರರು ಅವರನ್ನು ರಾಜಕಾರಣದಲ್ಲಿ ಪರಿಪಕ್ವವಾಗಿ ಬೆಳೆಸ್ತಕ್ಕಂಥ ನಿಟ್ಟಲ್ಲಿ ಕೆಲಸ ಮಾಡಿರ್ತಕ್ಕಂಥ ಹಲವಾರು ಪತ್ರಕರ್ತರು ಇರಲಿ ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲ ಅಂತ ಹೇಳಿ ಅವರನ್ನು ನಾನು ಗಮನಿಸಿದ್ದೇನೆ ಹಿಂದಿನ ದಿನಗಳಲ್ಲಿ. ಅವತ್ತು ಇದ್ದಂಥ ಮಾಧ್ಯಮದ ಬಗ್ಗೆ ಗೌರವ, ಅವತ್ತು ಇದ್ದಂಥ ಮಾಧ್ಯಮದ ವರದಕಾರರ ಬಗ್ಗೆ ಇದ್ದಂಥ ಗೌರವ, ಭಯ, ಭಕ್ತಿ ಇವತ್ತು ಇದೆಯಾ ಅಂತಕ್ಕಂಥ ನಾವು ಪ್ರಶ್ನೆ ಮಾಡಿದಾಗ ಎಲ್ಲ ಒಂದು ಕಡೆ ಹಲವಾರು ಸಮಾಜದ ಇರತಕ್ಕಂಥ ನಮ್ಮ ಪ್ರಮುಖವಾದಂಥ ರಂಗದಲ್ಲಿ ಕೆಲಸ ಮಾಡತಕ್ಕಂಥವರು ಕಲುಷಿತವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಮಾಧ್ಯಮ ಒಂದು ಜನಸಾಮಾನ್ಯರಿಗೆ ಸಮಾಜಕ್ಕೆ ಒಂದು ಕಾವಲುಗಾರರಾಗಿ ಕೆಲಸ ಮಾಡತಕ್ಕಂಥ ಒಂದು ಉದ್ಯಮ ಇದೆ. ಇವತ್ತು ಇನ್ನೂ ಎಲ್ಲೋ ಒಂದು ಕಡೆ ಸ್ವಲ್ಪ ಕಲುಷಿತವಾದಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ ಅನ್ನೋತಕ್ಕಂಥ ಆತಂಕದಲ್ಲಿದ್ದೇನೆ. ವಿಠಲಮೂರ್ತಿಯವರು ಹಲವಾರು ಬಾರಿ ನನ್ನ ಜೊತೆ ದೂರವಾಣಿ ಮುಖಾಂತರ ಮಾತನಾಡಿದ್ದಾರೆ, ನೇರವಾಗಿ ಕುಂತು ಚರ್ಚೆ ಮಾಡಿರತಕ್ಕಂಥದ್ದನ್ನು ಗಮನಿಸ್ತೇನೆ. ಅವರು ಒಂದು ದೂರದ ಶಿವಮೊಗ್ಗ ಜಿಲ್ಲೆಯ, ಏಕೆಂದರೆ ಶಿವಮೊಗ್ಗ ಜಿಲ್ಲೆ ನಮ್ಮ ದೇಶ ರಾಜ್ಯದಲ್ಲಿ ಒಂದು ಅತ್ಯುತ್ತಮವಾದಂಥ ಜಿಲ್ಲೆ, ಹಲವಾರು ಹೋರಾಟಗಾರರ ಜನ್ಮ ಕೊಟ್ಟಂಥ ಹಲವಾರು ಹಿರಿಯ ಸಾಹಿತಿಗಳಿವೆ. ಅದು ವಿಶೇಷವಾಗಿ ಕುವೆಂಪು ಅವರಂಥ ಒಬ್ಬ ನಮ್ಮ ರಾಷ್ಟ್ರ ಕವಿಗಳನ್ನು ನಾಡಿಗೆ ಕೊಟ್ಟಂಥ ಒಂದು ಜಿಲ್ಲೆ, ಹಲವಾರು ಜನಸಾಮಾನ್ಯರಿಗೆ ಹತ್ತಿರವಾಗಿ ಕೆಲಸ ಮಾಡ್ತಕ್ಕಂಥ ರಾಜಕೀಯ ವ್ಯಕ್ತಿಗಳನ್ನು ಕೊಟ್ಟಂಥ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಸಮಾಜವಾದಿಯ ಒಂದು ನೆಲೆಗಟ್ಟನ್ನು ದೊಡ್ಡ ಮಟ್ಟದಲ್ಲಿ ಜಾರಿಗೆ ತಂದಂಥ ಒಂದು ಜಿಲ್ಲೆಯಿಂದ ಬಂದಿರತಕ್ಕಂಥ
ಒಬ್ಬ ಯುವಕನಾಗಿ ಅವನೇನು ಬೆಂಗಳೂರು ನಗರಕ್ಕೆ ಬಂದ್ರೆ ಅವರೇ ಹೇಳಿದಂತ ಇದ್ದಂತ. ಅವರ ತಂದೆ ತಾರನಾಥ್ ಅವರು ವೃತ್ತಿಯಲ್ಲಿ ಟೈಲರ್ ವೃತ್ತಿಯಲ್ಲಿದ್ದರು. ಅವರ ತಂದೆಯೂ ಸಹ ಒಂದು ಮಾಧ್ಯಮದಲ್ಲಿ ಅವರದೇ ಆದಂಥ ಒಂದು ಕೊಡುಗೆಯನ್ನು ಸಣ್ಣ ರೂಪದಲ್ಲಿ ಸಾಗರ ಪಟ್ಟಣದಲ್ಲಿ ಕೊಟ್ಟಂಥ ಒಂದು ಹಿನ್ನೆಲೆ ಏನು. ಬಹುಶಃ ಅವರ ತಂದೆಯವರ ವೃತ್ತಿ ಅವರಿಗೆ ಪ್ರೇರಣೆ ಆಗಿರ್ಬೋದು, ಈ ಒಂದು ಪತ್ರಿಕಾ ರಂಗದಲ್ಲಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಪ್ರೇರಣೆ ಅವರ ತಂದೆಯವರು ಕೊಟ್ಟಿದ್ದಾರೆ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವರ ನಂತರ ಅಲ್ಲಿ ಸಾಗರದಲ್ಲಿ ಒಂದು ಸಾಗರ ಪತ್ರಿಕೆ ಸಾಗರ ಪ್ರಭಾ ಸಾಗರ ಪ್ರಭಾ ಪತ್ರಿಕೆಯನ್ನು ಅವರ ತಂದೆಯವರೇನು ಪ್ರಾರಂಭ ಮಾಡಿದ್ರು, ಅದಕ್ಕೆ ಕೆಲಸ ಮಾಡಬೇಕಂದ್ರೆ ಅಲ್ಲಿಂದ ಅವರ ಈ ಒಂದು ಪತ್ರಕರ್ತರ ಜೀವನದ ಆದಿಯನ್ನು ಪ್ರಾರಂಭ ಚಿಕ್ಕ ವಯಸ್ಸಿನಲ್ಲಿ ಅವರು ಪ್ರಾರಂಭ ಮಾಡುವಂಥದ್ದನ್ನು ಅವರ ಸ್ನೇಹಿತರುಗಳು ಕೆಲವರು ನನ್ನ ಜೊತೆ ಚರ್ಚೆ ಮಾಡಿದ್ದಾರೆ. ಅಲ್ಲಿಂದ ಪ್ರಾರಂಭ ಆಗಿ ಬೆಂಗಳೂರು ನಗರಕ್ಕೆ ಬಂದಾಗ ಅವರು ಪಟ್ಟಂಥ ಅವಾರಿತಿಯ ಈ ಒಂದು ವೃತ್ತಿಯನ್ನು ಪ್ರಾರಂಭ ಮಾಡಲಿಕ್ಕೆ ಸವಾಲುಗಳೇನಿತ್ತು, ಆ ಸವಾಲುಗಳನ್ನೆಲ್ಲ ಇವತ್ತು ಯಶಸ್ವಿಯಾಗಿ ಇವತ್ತು ಒಂದು ಯಶಸ್ವಿ ಪತ್ರಕರ್ತರಾಗಿ ಕೆಲಸವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪರಿಪಕ್ವವಾಗಿ ನಾವು ಬೆಳೆದಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಬಹುಶಃ ವಿಠಲಮೂರ್ತಿಯವರು ಯಾರನ್ನೇ ಟೀಕೆ ಮಾಡಲಿ, ಯಾವುದೇ ರೀತಿಯಲ್ಲಿ ಹೊಗಳಿ ಬರೆದಿರಲಿ, ಯಾರಿಗೆ ಎಷ್ಟೇ ಆಕ್ರೋಶ ಉಂಟು ಮಾಡ್ತಕ್ಕಂಥ ರೀತಿಯ ಅವರ ಲೇಖನಗಳು ಬಂದಿದ್ರು, ಬಹುಶಃ ಅವ್ರು ಎದುರಿಗೆ ಬಂದರೆ ಯಾರು ಅವ್ರನ್ನ ಈ ನನ್ನ ಬಗ್ಗೆ ಇಷ್ಟು ಕಡವಾಗಿ ಬರ್ತೀಯ ಅಂತೇಳಿ ಪ್ರಶ್ನೆ ಮಾಡಲಿಕ್ಕೆ ಯಾಕೆ ಸಾಧ್ಯ ಆಗೋದಿಲ್ಲ ಅಂದರೆ, ಅವರು ಯಾರನ್ನಾದರೂ ಭೇಟಿ ಮಾಡಿದಾಗ ಬಹುಶಃ ವೇದಿಕೆ ಮೇಲೆ ಗಮನಿಸ್ತಾ ಇದ್ದರು. ಸದಾ ನಗುಮುಖದ ಅಸನ್ಮುಖಿಯ ಒಂದು ಸ್ವಭಾವವಾಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾರಾದರೂ ಒಮ್ಮೆ ಜಗಳ ಆಡಬೇಕು ಅಂತ ಹೇಳಿ ತೀರ್ಮಾನ ತಂದು ಅವ್ರನ್ನ ಭೇಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ಅಂದರೆ ಅವ್ರು ನೋಡಿದಾಗೆ ಬಹುಶಃ ಅದೆಲ್ಲ ಸಂಪೂರ್ಣವಾಗಿ ಮರೆಯಾಗಿ ಕಾರಣ ಅವರಲ್ಲಿರ್ತಕ್ಕಂಥ ಸ್ವಭಾವ ಅನ್ನೋದು ನನ್ನ ಅಭಿಪ್ರಾಯ. ಇದು ಪತ್ರಿಕಾ ಕೆಲಸದಲ್ಲಿ ಕೆಲಸ ಮಾಡತಕ್ಕಂಥದ್ದು ಎಷ್ಟು ಆ ವೃತ್ತಿ ಕಠಿಣ ಅನ್ನೋದು ನನಗೆ ಗೊತ್ತಿದೆ. ಹೊಗಳದಾಗ ಹೊಗಳದ್ದು ನಿಮ್ಮನ್ನು, ನಮ್ಮನ್ನು ಹೊಗಳಿದ್ರೆ ನಾವು ನಿಮ್ಮನ್ನು ಹೊಗಳ್ತೀವಿ, ನಮ್ಮನ್ನು ಟೀಕೆ ಮಾಡಿದ್ರೆ ಯಾರು ಟೀಕೆ ಮಾಡಿದೆ ಅಂತ ನಿಮ್ಮನ್ನು ಟೀಕೆ ಮಾಡಲಿಕ್ಕೆ. ಇದೆಲ್ಲ ಸಹಜ ನಮ್ಮ ಮಾನವ ಒಂದು ಜೀವನದಲ್ಲಿ ನಾವು ಇದೆಲ್ಲ ಪ್ರತಿಯೊಬ್ಬರು ಇರ್ತಕ್ಕಂಥ ಸಹಜವಾದಂಥ ಗುಣಗಳಿವೆ. ಅದಕ್ಕೆ ಇವತ್ತು ಎಲ್ಲದಕ್ಕಿಂತ ಒಂದು ಕಿಷ್ಟಕರವಾದಂಥ ಕಠಿಣವಾದಂಥ ವೃತ್ತಿ ಇದ್ದರೆ ಅದು ಪತ್ರಿಕಾ ಒಂದು ವರದಿಗಾರರ ಕೆಲಸ ಮಾಡತಕ್ಕಂಥದ್ದು ಒಂದು ಕಠಿಣವಾದಂಥ ಜವಾಬ್ದಾರಿ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ, ಅದರ ಜೊತೆಯಲ್ಲಿ ಇವತ್ತಿನ ಇದು ಒಂಥರ ಆತ್ಮಾವಲೋಕನ ಅಂತಕ್ಕಂಥದ್ದು ಏನಿದೆ, ನಾನು ಅವರಿಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಈಗ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ವಿಷಯದಲ್ಲಿ ಅವರು ಸೂಕ್ಷ್ಮವಾಗಿ ಪ್ರಸ್ತಾಪ ಮಾಡಿದರು. ನಮ್ಮ ದೇಶದಲ್ಲಿ ಇರತಕ್ಕಂಥ ಎರಡು ವರ್ಗದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಸೂಕ್ಷ್ಮವಾಗಿ, ಒಂದು ಶ್ರೀಮಂತಿಕೆಯ ವರ್ಗ ಮತ್ತೊಂದು ಬಡತನದ ವರ್ಗದ ಬಗ್ಗೆ. ಬಹುಶಃ ನಿನ್ನೆ ಒಂದು ಪತ್ರಿಕೆ ನಾನು ಓದ್ತಾ ಇದ್ದೆ ಮಹಾತ್ಮ ಗಾಂಧೀಜಿಯವರ ಬಗ್ಗೆ, ಈಗ ನಮ್ಮ ಆರ್ ಸಿ ಪಿ ಒಂದು ಒಪ್ಪಂದ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ, ಅದರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ ದೇಶದಲ್ಲಿ ರಾಜ್ಯದಲ್ಲಿ. ಅದು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಕುಟುಂಬಗಳ ಪರಿಸ್ಥಿತಿಗಳು ಮುಂದೆ ಏನಾಗುತ್ತೆ ಅಂತ ಹೇಳಿ ಒಂದು ಆತಂಕೆಯಲ್ಲಿ ಪ್ರಾರಂಭ ಆಗಿದೆ. ಆ ಒಪ್ಪಂದ ಏನಾದರೂ ಭಾರತ ದೇಶವೂ ಸಹಿ ಆಗುತ್ತೆ. ಹಿಂದೆ ಮಹಾತ್ಮ ಗಾಂಧೀಜಿಯವರು ನಮ್ಮ ಒಂದು ನಾಡಿನ ಜನತೆಗೆ ಯಾವ ಒಂದು ಸ್ವದೇಶಿ ವಸ್ತುಗಳನ್ನೇ ನೀವು ಉಪಯೋಗ ಮಾಡಬೇಕು ಅಂತ ಹೇಳಿ ಈ ನಿಮ್ಮ ಗಿರಣಿ ಮಾಲೀಕರ ಮೇಲೆ ಏನೊಂದು ಯುದ್ಧ ಸಾರಿದಾಗ, ಅವರು ಮ್ಯಾಂಚೆಸ್ಟರ್ ಹೋದಾಗ ಅಲ್ಲಿ ಕೆಲವು ಗಿರಣಿ ಮಾಲೀಕರುಗಳು ಯಾತಕ್ಕೆ ನೀವು ನಮ್ಮ ಹೊಟ್ಟೆ ಮೇಲೆ ಹೊಡಿಲಿಕ್ಕೆ ಹೊರಟಿದ್ದೀರಿ, ಇವತ್ತು ನಮ್ಮ ವೃತ್ತಿಗೆ ಇವತ್ತು ತೊಂದರೆ ಕೊಡಲಿಕ್ಕೆ ಹೊರಟಿದ್ದೀರಿ ಅಂದಾಗ, ನಮ್ಮ ದೇಶದಲ್ಲಿರ್ತಕ್ಕಂಥ ಬಡತನದ ಹಸಿವಿನಿಂದ ಸಾಯ್ತಕ್ಕಂಥ ನಮ್ಮ ಒಂದು ದೇಶದ ಬಡತನ ಇದೆ, ಅದನ್ನು ನಾನು ಹೋಗಲಾಡಿಸ್ಬೇಕಾದ್ರೆ ನಮ್ಮ ದೇಶದಲ್ಲಿ ಒಂದು ಗುಡಿ ಕೈಗಾರಿಕೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲೇಬೇಕಾಗಿದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದಾಗ, ನೀವಿರ್ತಕ್ಕಂಥ ಕೆಲವೇ ಇಡೀ ಮಂದಿಗೆ ನಾನು ಇವತ್ತು ನಿಮ್ಮ ಪರವಾಗಿ ವಾದ ಮಾಡಿದ್ರೆ ಹಸಿವಿನಿಂದ ಸಾಯ್ತಕ್ಕಂಥ ನನ್ನ ದೇಶದ ಬಡವರ ಬಗ್ಗೆ ಚಿಂತನೆ ಮಾಡೋರು ಯಾರು ಅಂತಕ್ಕಂಥ ವಿಷಯಗಳನ್ನು ಆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದಂಥ ಒಂದು ಘಟನೆಯನ್ನು ನಿನ್ನೆ ಒಂದು ಪತ್ರಿಕೆಯಲ್ಲಿ ಬರುತ್ತೆ ಗಮನಿಸಿದ್ದೆ ನಾನು. ಇವತ್ತು ಹಿಂದಿನ ಒಂದು ನಮ್ಮ ದೇಶದ ಇತಿಹಾಸಗಳನ್ನು ನೋಡಿದಾಗ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಬೇಕಾದ್ರೆ ತರಬೇಕಾದ್ರೆ ಯಾವೊಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಯಾವ ಆ ಒಂದು ಶ್ರಮಗಳನ್ನು ಕೊಟ್ಟಿದ್ದಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಶ್ರಮ ಪಟ್ಟಿದ್ದಾರೆ ಸ್ವಾತಂತ್ರ್ಯ ತರಬೇಕಾದ್ರೆ. ನಾವು ಆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ನಮ್ಮ ಈ ಭೂಮಿ ಮೇಲೆ ಜನ್ಮದೇ ತಾಳಿದ್ವಿ.
ಆದರೂ ಜನ್ಮನೇ ತಾಳದೇ ಇರ್ತಕ್ಕಂಥ ನಮ್ಮಂಥವ್ರು ಕೆಲವರು ಯಾವ ಒಂದು ಸ್ವಾತಂತ್ರ್ಯಕ್ಕೆ ಅವರವರದೇ ಆದಂಥ ಕೊಡುಗೆ ಕೊಟ್ಕೊಂಡಿದ್ದಾರೆ ಅವ್ರ ಮೇಲೆ ಮಾತನಾಡ್ತಕ್ಕಂಥ ನಮ್ಮ ನಡವಳಿಕೆ ಇದೆಯಾ ಎಲ್ಲೋ ಒಂದು ಕಡೆ ದಾರಿ ತಪ್ಪು ಹೋಗ್ತಾ ಇದ್ದೀವಿ ಅನ್ನೋಂಥಕ್ಕಂಥದ್ದು ನನ್ನ ಭಾವನೆ. ಇವತ್ತು ಸಾವರ್ಕರೇ ಇರಲಿ, ಮಹಾತ್ಮ ಗಾಂಧೀಜಿ ಅವರೇ ಇರಲಿ, ಸುಭಾಷ್ ಚಂದ್ರ ಬೋಸ್ ಇರಲಿ, ಈಗ ಹಲವಾರು ಸ್ವಾತಂತ್ರ್ಯ ತಂದುಕೊಟ್ಟಂಥ ವ್ಯಕ್ತಿಗಳ ಕೊಡುಗೆ ಅವರವರದೇ ದೃಷ್ಟಿನಲ್ಲಿ ಅವರಿಗಿರ್ತಕ್ಕಂಥ ಒಂದು ಮನೋಭಾವನೆಯ ಮೇಲೆ ಹೋರಾಟ ಮಾಡ್ತಾ ಬಂದಿದ್ದಾರೆ. ನಾವು ಅವ್ರ ಬಗ್ಗೆ ಟೀಕೆ ಮಾಡೋದ್ರಿಂದ ಈ ದೇಶದ ಸಮಸ್ಯೆ ಬಗ್ಗೆ ಅಷ್ಟಿಕ್ಕಾಗಲಿಲ್ಲ. ಇವತ್ತು ದೇಶ ಯಾವ ದಿಕ್ಕನ್ನ ನಾವು ಹೋಗ್ತಾ ಇದ್ದೇವೆ ಬಿಟ್ಟರೆ ಬರ್ತೀವಿ ಅಂತ ಸೂಕ್ಷ್ಮವಾಗಿ ಮಾತಾಡ್ತೇನೆ. ನಾನು ಮೊನ್ನೆ ನಮ್ಮ ಬೆಂಗಳೂರು ಮಿರರ್ ಪತ್ರಿಕೆ ಓದ್ತಾ ಇದ್ದೆ. ನಾನು ಪ್ರತಿದಿನ ನನ್ನ ಒಂದು ಅದು ದುರಭ್ಯಾಸವೋ ಒಳ್ಳೆಯತನೋ ಗೊತ್ತಿಲ್ಲ, ದಿನಕ್ಕೆ 14-15 ಪತ್ರಿಕೆಗಳನ್ನು ಓದೋವರೆಗೆ ನಾನು ಹೋರಾಟ ಬರೋದಿಲ್ಲ. ಈಗ ನಮ್ಮ ಎಕನಾಮಿಕ್ ವ್ಯವಸ್ಥೆ ಸಂಬಂಧಪಟ್ಟಂಥ ನಮ್ಮ ಆರ್ಥಿಕ ಪರಿಸ್ಥಿತಿಗಳ ಸಂಬಂಧದಲ್ಲಿರ್ತಕ್ಕಂಥ 5-6 ಇಂಗ್ಲೀಷ್ ಪತ್ರಿಕೆಗಳಿರಲಿ, ಆ ಬಿಸ್ನೆಸ್ ಲೈನು, ಬಿಸ್ನೆಸ್ ಸ್ಟ್ಯಾಂಡರ್ಡು, ಇಲ್ಲ ನಿಮ್ಮ ಮಿಂಟು, ಮತ್ತು ನಿಮ್ಮ ಫೈನಾನ್ಸ್ ಎಕ್ಸ್ಪ್ರೆಸ್ಸು, ಎಕನಾಮಿಕ್ ಟೈಮ್ಸು, ಇದೆಲ್ಲದರ ಜೊತೆಗೆ ನಮ್ಮ ರಾಜ್ಯದ ಪತ್ರಿಕೆಗಳು, ನಮ್ಮ ಕನ್ನಡ ಪತ್ರಿಕೆಗಳಿರಲಿ, ಅದ್ರ ಜೊತೆಗೆ ಇಂಗ್ಲೀಷ್ ಪತ್ರಿಕೆಗಳಲ್ಲಿ, ಇದೆಲ್ಲವನ್ನು ಓದಿ ಮುಗಿಸಿದ ಮೇಲೆ ಅವರು ಬರೋದ್ರಿ. ಯಾತಕ್ಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ನಾವ್ಯಾರು ಹುಟ್ಟಿದಾಗಲೇ ಓದುವಂತರಾಗಿ ಬಂದಿರೋದು, ಓದಿ ತಿಳ್ಕೊಳ್ಳೋದಿರ್ತದೆ, ಅನುಭವ ಇರ್ತಕ್ಕಂಥವ್ರಿಗೆ ವಿಷಯಗಳನ್ನ ತಿಳ್ಕೊಂಡು ನಾವು ಕೆಲವು ನಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡ್ಕೋಬೇಕಂತ ಪರಿಸ್ಥಿತಿಗಳೇ ಇರ್ತೀವಿ. ಇವತ್ತು ನಮ್ಮ ದೇಶದ ಪರಿಸ್ಥಿತಿಗಳು ಎಲ್ಲಿ ಹೋಗ್ತಾ ಇದ್ದೇವೆ? ಇವತ್ತು ನಾವೊಂದು ಒಂದು ರಿಪೋರ್ಟಲ್ಲಿ ಇಟ್ಕೊಂಡೆ ಕಾರಣ ಇವತ್ತು ಚರ್ಚೆ ಮಾಡಬೇಕು ಅಂತ ಬಂದೆ. ಇವತ್ತು ನಮ್ಮ ವಿಠಲಮೂರ್ತಿಯವರು ಹೇಳಿದ್ರು ಈ ಶ್ರೀಮಂತಿಕೆ ಮತ್ತು ಬಡತನದ ಬಗ್ಗೆ ಅವ್ರು ಏನು ಹೇಳ್ತಾರೆ. ಇವತ್ತು ನೋಡಿ, ನಮ್ಮ ದೇಶದಲ್ಲಿ ಪಾರ್ಟಿಷನ್ ಆದಂಥ ಸಂದರ್ಭ, ಸ್ವಾತಂತ್ರ್ಯ ಬಂತ, ಯಾವ ಒಂದು ಪಾಕಿಸ್ತಾನ ಇಂಡಿಯಾ ದೇಶ ಎರಡು ಭಾಗ ಆಗ್ತದೆ, ಅಲ್ಲಿ ಆದಂಥ ಒಂದು ತೀರ್ಮಾನಗಳು ಇವತ್ತಿನವರೆಗೂ ನಾವು ಸರಿಪಡಿಸ್ಕೊಳ್ಳಿಕ್ಕಾಗಲಿಲ್ಲ, ಎರಡೂ ದೇಶ ಒಂದು ವಿಶ್ವಾಸದಲ್ಲಿ ಬದುಕಲಿಕ್ಕೆ ಸಾಧ್ಯವೇ ಆಗಿಲ್ಲ. ಇವತ್ತು Article 370 ಅಂತಕ್ಕಂಥದ್ದು ಜಾರಿಗೆ ಬರುತ್ತೆ. ಇವತ್ತು ಮೊನ್ನೆ ಮಹಾರಾಷ್ಟ್ರದಲ್ಲೂ ಚುನಾವಣೆಯಲ್ಲಿ ಅದೇ ಪ್ರಮುಖವಾದಂಥ ವಿಷಯ. ಮತ್ತೊಂದು ಪಕ್ಷಕ್ಕೆ ಈಗಿನ ಕೇಂದ್ರ ಸರ್ಕಾರ ನಿಮಗೆ Article 370 ಮತ್ತೆ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತೇಳಿ ಇವತ್ತು ಜನಗಳ ಮುಂದೆ ಮತ ಕೇಳಿ ಅಂತಕ್ಕಂಥ ಒಂದು ಸವಾಲನ್ನು ಹಾಕೊಂಡು ಚುನಾವಣಾ ಫಲಿತಾಂಶ ಏನು ಬಂದಿರತಕ್ಕಂಥ ನಾವು ನೀವೆಲ್ಲ ನೋಡಿದ್ದೇವೆ. ನಾನು ಮೊನ್ನೆ ಪತ್ರಿಕೆಯಲ್ಲಿ ಚುನಾವಣಾ ಫಲಿತಾಂಶ ಬರೋದಕ್ಕಿಂತ 2 ದಿವಸ ಮುಂಚೆ ಹಾಸನ ಪ್ರಯಾಣ ಮಾಡ್ತಾ ಇದ್ದೆ, ಬೆಂಗಳೂರು ಮಿರರ್ ಪತ್ರಿಕೆಯಲ್ಲಿ ಒಂದು ಕ್ವಾರ್ಟರ್ ಪೇಜ್ ಒಂದು ವಿಷಯ ಪ್ರಸ್ತಾಪ ಇತ್ತು. ಅದರಲ್ಲಿ ಅವರು ಪ್ರಸ್ತಾಪ ಮಾಡಿದಂಥ ಅಂಶ ಯಾವೊಂದು ಕಾಶ್ಮೀರದಲ್ಲಿ ಇವತ್ತು ಈ 370 ಅಬ್ರೊಗೇಷನ್ ಮಾಡ್ಕೊಂಡಿದ್ದಾರೆ, ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದಾರೆ, ಇದರ ರದ್ದು ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಾಗೆ 4 ಜನ ದೇಶದ ಪ್ರಮುಖರು ಒಂದು ಸರ್ವೆ ಮಾಡಲಿಕ್ಕೆ ಹೋಗ್ತಾರೆ ಕಾಶ್ಮೀರಿಗೆ, ಜಮ್ಮುವಿಗೆ, ಎಲ್ಲ ಭಾಗದಲ್ಲಿ ಎಲ್ಲ ಭಾಗದಲ್ಲಿ ಹೋಗಿದ್ದಾರೆ. ಅವರು ನನಗೇನು ಬೆಂಗಳೂರು ಮಿರರ್ ಪತ್ರಿಕೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಾಗೆ ಕಾಶ್ಮೀರ್ ಸಿವಿಲ್ ಡಿಸೋಬಿಡಿಯನ್ಸ್ ಅಂತಕ್ಕಂಥ ಒಂದು ರಿಪೋರ್ಟ್ ಕೊಟ್ಕೊಂಡಿದ್ದಾರೆ. ನಾನು ಸುಮ್ಮನಾಗಿ ಕಣ್ಣು ಆಯಿಸಿದೆ. ನಮ್ಮ ಹುಡುಗರಿಗೆ ನಿನ್ನ ಫೋನ್ನಲ್ಲಿ ವೆಬ್ಸೈಟ್ ಏನಾದ್ರು ಓಪನ್ ಮಾಡೋಕ್ಕಾಗುತ್ತೆ ನೋಡು, ಏನಾದ್ರಲ್ಲಿ ಏನೋ ಒಂದು ಏನೋ ಒಂದು ಆರ್ಟಿಕಲ್ ಮಾಡ್ಕೊಂಡಿದ್ದಲ್ಲ, ಏನು ಸತ್ಯಾಂಶ ಸ್ವಲ್ಪ ಓದೋಣ ಅಂತ ಹೇಳಿ ಆ ವೆಬ್ಸೈಟ್ ಓಪನ್ ಮಾಡಿಸಿದೆ ಟೆಲಿಫೋನ್ನಲ್ಲಿ, ನಮ್ಮ ಮೊಬೈಲ್ ಫೋನ್. ಅದನ್ನು ನೋಡಲು 78 ಪೇಜು ರಿಪೋರ್ಟ್ ಕೊಟ್ಟಿರೋದು. ಆಮೇಲೆ ಅದು ಬೆಂಗಳೂರು ಬಂದ ನಂತರ ಮತ್ತೆ ಅದನ್ನು ತರಿಸ್ತಾರೆ. ಅವರು 4 ಜನ, ಒಬ್ಬರು ಜರ್ನಲಿಸ್ಟು, ಮತ್ತೊಬ್ಬರು ನಮ್ಮ ಸೈಕಿಯಾಟ್ರಿಸ್ಟ್ ಅವರು, ಅಲ್ಲಿಂದ ಇನ್ನಿಬ್ಬರು ಸಮಾಜದಲ್ಲಿ ಅವರವರೇ ಆದಂಥ ಚಿಂತನೆಗಳನ್ನು ಮಾಡ್ತಕ್ಕಂಥ 4 ಜನ ರಿಪೋರ್ಟ್ ಕೊಟ್ಟಿದ್ದಾರೆ ಕಾಶ್ಮೀರದಲ್ಲಿ ಇವತ್ತು ಏನಾಗ್ತಿದೆ ಅಂತ. ಎಲ್ಲ ರೀತಿ ಜನರನ್ನು ಭೇಟಿ ಮಾಡ್ತಾರೆ, ಇನ್ಸ್ಟಿಟ್ಯೂಷನ್ಗಳನ್ನು ಭೇಟಿ ಮಾಡ್ತಾರೆ, ಬ್ಯೂರೋಕ್ರಾಟ್ಸ್ನ ಭೇಟಿ ಮಾಡಿದ್ದಾರೆ, ವ್ಯಾಪಾರಸ್ಥರನ್ನು ಭೇಟಿ ಮಾಡಿದ್ದಾರೆ, ಯುವಕರನ್ನು ಭೇಟಿ ಮಾಡಿದ್ದಾರೆ, ಮಹಿಳೆಯರನ್ನು ಭೇಟಿ ಮಾಡಿದ್ದಾರೆ. ಯಾರನ್ನು ಕೇಳಿ ಈ ತೀರ್ಮಾನ ತೆಗೆದುಕೊಂಡ್ರು, ಜನಾಭಿಪ್ರಾಯವನ್ನು ಪಡ್ಕೊಂಡಿದ್ದಾರೆ, ಇದೆಲ್ಲ ಡೀಟೇಲ್ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಮಗೆ ಇವತ್ತು ದೇಶದಲ್ಲಿ ನಾವು ಎದುರಿಸ್ತಾ ಇರತಕ್ಕಂಥ ಪರಿಸ್ಥಿತಿಗಳಿವೆ, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಗಳು ಏನಾಗಿದ್ದಾವೆ, ನಮ್ಮ ದೇಶದಲ್ಲಿ ಇವತ್ತು ಯುವಕರಿಗೆ ಎಂಪ್ಲಾಯ್ಮೆಂಟ್ನ ಒಂದು ವಿಷಯದಲ್ಲಿ ಏನು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ,
ಬಡತನ ಅಂತಕ್ಕಂಥದ್ದು ಎಲ್ಲಿ ಹೋಗ್ತಾ ಇದ್ದೇವೆ. ಇವತ್ತು ಒಂದು ಕುಟುಂಬದಲ್ಲಿ ಏನಾದರೂ ಒಂದು ಖರೀದಿ ಮಾಡತಕ್ಕಂಥ ಒಂದು ವಿಷಯದಲ್ಲಿ ಅವನಿಗೆ ಎಷ್ಟು ಶಕ್ತಿ ಇದೆ ಖರೀದಿ ಮಾಡಲಿಕ್ಕೆ, ಎಲ್ಲಿ ಹೋಗ್ತಾ ಇದ್ದೇವೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಚರ್ಚೆಗಳಾಗ್ತಾ ಇದೆ. ಇವತ್ತು ಎಲ್ಲೋ ಒಂದು ಕಡೆ ನಾವು ಹಲವಾರು ಉತ್ತಮವಾದಂಥ ವರದಿಗಾರರು ಮಾಧ್ಯಮದ ಮಿತ್ರರುಗಳಿದ್ದರು, ನಿಮ್ಮ ಕೈಯಲ್ಲಿಲ್ಲ ಶಕ್ತಿ, ನನಗೊಂದು ಅರ್ಥ ಆಗ್ತದೆ. ಇವತ್ತು ಇದು ಒಂದು ರೀತಿ ವ್ಯಾಪಾರೀಕರಣ ಆಗಿರ್ತಕ್ಕಂಥದ್ದು. ಒಂದು ಕಾಲದಲ್ಲಿ ಯಾರು ದೊಡ್ಡ ದೊಡ್ಡ ಕೆಲವು ವ್ಯಕ್ತಿಗಳಿಗೆ ಹೇಳಿದ್ರು, ಕೆಲವು ಇಂಡಸ್ಟ್ರೀಸ್ಗಳು ಸ್ವಾತಂತ್ರ್ಯ ಹೋರಾಟ ಮಾಡಿ ನಾವು 100 ಜನಕ್ಕೆ ಟಿಕೆಟ್ ಕೊಡಿ ಅಂತ ಕೇಳಿದವರು ಜವಾಹರಲಾಲ್ ನೆಹರೂರನ್ನ ಅಂತ ಇದ್ದರು. ಇವತ್ತು ಮಾಧ್ಯಮ ಅಂತಕ್ಕಂಥದ್ದು ಅವತ್ತು ದೇಶಕ್ಕೆ ಸ್ವಾತಂತ್ರ್ಯ ತರಬೇಕಾದ್ರೆ ಹಲವಾರು ಪತ್ರಿಕೆಗಳು ಕೊಟ್ಟಂಥ ಕೊಡುಗೆ ಇದೆ, ಅದು ನಾವೆಲ್ಲ ಮರೀಲಿಕ್ಕಾಗಲಿಲ್ಲ. ಅದಕ್ಕೆ ಬಹುಶಃ ದೇಶದಲ್ಲಿ ಏನಾದರೂ ಬದಲಾವಣೆ ತರಬೇಕಾದ್ರೆ ಮಾಧ್ಯಮಕ್ಕೆ ಇರತಕ್ಕಂಥ ಶಕ್ತಿ ಮತ್ತಾಗು ಇದೆ ಅಂತಕ್ಕಂಥದ್ದು ನಾವು ಹೇಳಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ಮಾಧ್ಯಮಕ್ಕೆ ಅದರದೇ ಅಂತ ಒಂದು ಶಕ್ತಿ ಇದೆ, ಜನಾಭಿಪ್ರಾಯ ಮೂಡಿಸ್ತಕ್ಕಂಥದ್ದು ದೇಶದ ಕವಲದಲ್ಲಿ ಹೋದಾಗ ಸರಿಪಡಿಸ್ತಕ್ಕಂಥ ದೊಡ್ಡ ಮಟ್ಟದ ಜವಾಬ್ದಾರಿ ಶಕ್ತಿ ಇರತಕ್ಕಂಥದ್ದು ಮಾಧ್ಯಮಕ್ಕೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಒಪ್ಪಿಕೊಳ್ಳಬೇಕು. ಇವತ್ತು ಯಾವ ರೀತಿ ನಾವು ಹೋಗಿದ್ದೇವೆ, ಏನಾಗ್ತಾ ಇದೆ. ಮೊನ್ನೆ ನಾನೊಂದು ಫೋರ್ಟ್ನೈಟ್ಲಿ ಮ್ಯಾಗಝಿನ್, ಅದರಲ್ಲಿ ಅಷ್ಟು ಧೈರ್ಯವಾಗಿ ಬರೆದಿರ್ತಕ್ಕಂಥ ವರದಿಗಾರರಿದ್ದಾರೆ, ಇಲ್ಲಿಂದ ನಾವು ಎರಡು ಸಾವಿರ ಅಂತ ಹೇಳಬೇಕು, ಸತ್ಯಾಂಶಗಳನ್ನು ಅವರು ಬರೆದಾಗ ನಿಜಕ್ಕೂ ಇಷ್ಟು ಧೈರ್ಯ ಬರೆದಿದ್ದಾರಲ್ಲಪ್ಪ ಇಂಥ ಪರಿಸ್ಥಿತಿ ಒಳಗೆ ಅಂತಕ್ಕಂಥದ್ದನ್ನ ನಾವು ಅದು ಓದಿದಂಥ ಸಂದರ್ಭದಲ್ಲಿ ಈಗಲೂ ಧೈರ್ಯವಾಗಿ ಕೆಲವು ವರದಿಗಳನ್ನು ಕೊಡ್ತಕ್ಕಂಥವ್ರು ಇದ್ದಾರಲ್ಲ ಅಂತಕ್ಕಂಥದ್ದೇ, ಅದರಿಂದ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಇನ್ನೂ ಉಳಿದಿದೆ ಅಂತಕ್ಕಂಥದ್ದೇನೋ ನನ್ನ ಅಭಿಪ್ರಾಯ. ಇವತ್ತು ದೇಶ ನಡೀತಾ ಇರತಕ್ಕಂಥ ಏನೇನಾಗ್ತಿದೆ ಅಂತ ನನಗೆಲ್ಲ ಬಿಡಿಸಿ ನಿಮ್ಗೆ ಹೇಳಕ್ಕೆ ಹೋಗಿದ್ರೆ, ಯಾಕೆಂದ್ರೆ ಏನಪ್ಪ ಇವ್ರು ಬಂದು ನಮಗೇನು ಲೆಕ್ಚರ್ ಕೊಡ್ತಾ ನಿಂತ್ಕೊಂಡು ಅಂತೇಳಿ ತಾವು ನಮಗೆ ಕೆಟ್ಟ ಅಭಿಪ್ರಾಯ ಬರಬಾರದು ನನಗೆ. ಅದು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥ ದೇಶ ಏನಾಗ್ತಿದೆ ಅಂತಕ್ಕಂಥದ್ರ ಬಗ್ಗೆ ದಯವಿಟ್ಟು ನಿಮ್ಗಳ ಜವಾಬ್ದಾರಿ ಜಾಸ್ತಿ ಇದೆ. ನಮಗೇನು ದೇಶ ಆಗ್ತದೆ, ನಾವು ರಾಜಕಾರಣದಲ್ಲಿ ಹಲವಾರು ತಪ್ಪುಗಳನ್ನು ಮಾಡ್ತೀವಿ, ನಮ್ಮದೇ ಆದಂಥ ಒಂದು ನೀತಿ ಮಿತಿ ನಮಗೆ, ಅದರಲ್ಲೂ ಒಂದು ಸಣ್ಣ ಪಕ್ಷ ನಡೆಸಬೇಕಾದ್ರೆ ಆ ಪಕ್ಷ ನಡೆಸಬೇಕಾದಂಥ ಸಮಸ್ಯೆಗಳೇನು ಅಂದ್ರೆ ನನಗೂ ಒಂದು ರೀತಿ, ನಿಮಗೆ ಯಾವ ರೀತಿ ಸಮಸ್ಯೆಗಳಿದೆ ನನಗೂ ಒಂದು ರೀತಿ ಸಮಸ್ಯೆಗಳು ಇರತಕ್ಕಂಥವ್ರು. ಇವತ್ತು ಈ ಒಂದು ರಾಜ್ಯದ ರಾಜಕೀಯದ ಬೆಳವಣಿಗೆಗಳನ್ನು ನಾವು ನೋಡಿದಾಗ ಇವತ್ತು ನನಗೆ ಈ ಶಕ್ತಿ ಕೊಟ್ಟವರು ನೀವೇ ಹೇಳಬೇಕು ಅನ್ನೋದು. ಕಣ್ಣು ನಾನು ರಾಜಕಾರಣಕ್ಕೆ ಬಂದಿದ್ದೆ ಅಕಸ್ಮಿಕ, ರಾಜಕಾರಣಕ್ಕೆ ಬಂದಮೇಲೆ ಬಹುಶಃ ನಮ್ಮ ರಾಜ್ಯದ ರಾಜಕಾರಣದಲ್ಲಿ ನನ್ನಷ್ಟು ದೊಡ್ಡ ಮಟ್ಟದ ದುಡಿಮೆ ಇದೆ ಇದ್ದು ಈ ರಾಜ್ಯವನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿಯುತವಾದ ಸ್ಥಾನ ನನಗೆ ದೊರಕಂಥ ಸನ್ನಿವೇಶಗಳಿದ್ದಾರೆ. ಬಹುಶಃ ನಾನು ಬಹಳ ಅದೃಷ್ಟವಂತೂ ಇದ್ದೇನೆ ಅಂತಕ್ಕಂಥ ಹೇಳಕ್ಕೆ ಬಯಸ್ತೀನಿ. ದೊಡ್ಡ ಮಟ್ಟದ ತ್ಯಾಗ ಮಾಡಿದ್ರೆ, ದೊಡ್ಡ ಮಟ್ಟದ ಕೆಲಸ ಮಾಡಿದ್ರೆ, ದೊಡ್ಡ ಮಟ್ಟದ ಸಂಘಟನೆಗಳಿದೆ ಇದ್ರು ಈ ರಾಜ್ಯವನ್ನು ಮುನ್ನಡೆಸ್ತಕ್ಕಂಥ ಅವಕಾಶಗಳು ಬಂದಾಗ ಪ್ರಾಮಾಣಿಕವಾಗಿ ದುಡಿಮೆ ಮಾಡಿದ್ದೀನಿ. ಅದು ನನ್ನ ಆತ್ಮಸಾಕ್ಷಿ, ನಾನು ಕೆಲಸ ಮಾಡಿದ್ದೇನೆ, ಎಲ್ಲೂ ನಾನು ದಾರಿ ತಪ್ಪತಕ್ಕಂಥಕ್ಕೆ ಹೋಗಲಿಲ್ಲ. ಇವತ್ತು ರಾಜ್ಯದಲ್ಲಿ ಒಬ್ಬ ರಾಜಕಾರಣಿ ಇರ್ತಕ್ಕಂಥ ಒಂದು ಜನತೆಗೆ ಒಂದು ಭಾವನೆ ಮೂಡಿಸಿದ್ರೆ ಅದು ನಿಮ್ಮ ಶಕ್ತಿ, ನಿಮ್ಮಿಂದ ನಾನು ಬೆಳೆದೆ. ಆದರೆ ಈಗ ನಾನು ಒಂದು ಸರ್ಕಾರ ಜೊತೆ ಒಂದು ಸರ್ಕಾರ ಮಾಡಿದಾಗ ನಿಮ್ಮಿಂದಲೇ ನನ್ನ ರಾಜಕೀಯ ಪತನವೂ ಪ್ರಾರಂಭ ಆಯಿತು ಅಂತಕ್ಕಂಥದ್ದನ್ನ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೇನೆ. ಕಾರಣ ಅದಕ್ಕೆ ಈ ಬಾರಿ ನಾನು ಮುಖ್ಯಮಂತ್ರಿ ಆದ ದಿನದಿಂದಲೇ ನಾನು ಮುಖ್ಯಮಂತ್ರಿ ಆಗಿದ್ದನ್ನೇ ಎಲ್ಲೋ ಒಂದು ಕಡೆ ಬೇರೆ ರೀತಿಯಲ್ಲಿ ಅರ್ಥ ಕಲ್ಪಿಸಿ ಇವತ್ತು ನನಗೆ ಯಾವೊಂದು ವರ್ಗದ ಜನ ನನ್ನ ಜೊತೆಯಲ್ಲಿ ಪ್ರೀತಿಯಿಂದ ನನ್ನ ಅಧಿಕಾರ ಇರಲಿ ಈಗ ಹೋಗಲಿ ರಾಜಕೀಯವಾಗಿ ಶಕ್ತಿ ಕೊಟ್ಟಿದ್ರು, ಆ ಜನಗಳು ಅಲ್ಲಿ ದೂರ ಆಗ್ತಕ್ಕಂಥ ಪರಿಸ್ಥಿತಿಗೆ ಆ ಅಧಿಕಾರ ಸ್ಥಾನದಲ್ಲಿದ್ದಾಗ ನೋಡ್ಕೊಂಡಿದ್ದೇನೆ. ಆದರೆ ಹಲವಾರು ಸಮಸ್ಯೆಗಳ ನಡುವೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮುಖ್ಯಮಂತ್ರಿಯಾಗಿ 14 ತಿಂಗಳ ನಡೆಸಬೇಕಾಗಿದೆ. ಒಂದು ಸವಾಲು ನನ್ನ ಮುಂದೆ ಇದೆ, ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತಕ್ಕಂಥ ಘೋಷಣೆ ಮಾಡಿದೆ. ಇದು ಮಾಡಲಿಕ್ಕೆ ಸಾಧ್ಯವಾದಂತಕ್ಕಂಥದ್ದು ಬಹಳ ಜನರಲ್ಲಿ ಇದೆ. ಕೇವಲ 14 ತಿಂಗಳಲ್ಲಿ 25,000 ಕೋಟಿ ಹಣವನ್ನು ರೈತರ ಸಾಲ ಮನ್ನಾಗೆ ನಾನು ಹಂಚಿಕೆ ಮಾಡುವಂಥದ್ದೇನಿದೆ, ಹಣವನ್ನು ಕ್ರೋಢೀಕರಿಸಿದ್ದೇನಿದೆ. ಹಿಂದೆ ಇದ್ದಂಥ 5 ವರ್ಷದ ಸರ್ಕಾರದಲ್ಲಿ ಯಾವ ಕಾರ್ಯಕ್ರಮಗಳು ಅವರೇನು ಅನುಷ್ಠಾನ ತಂದಿದ್ದರು, ಯಾವುದಕ್ಕೂ ಹಣದ ಕೊರತೆ ಇದ್ದಾಗೆ ಅದು ಯಾವುದನ್ನು ಕಡಿತಗೊಳಿಸದೆ 25,000 ಕೋಟಿ ರೂಪಾಯಿಗಳನ್ನು ಕೇವಲ 14 ತಿಂಗಳಲ್ಲಿ ಹಣವನ್ನು ಕೊಟ್ಟಂಥ ಒಂದು ದೇಶದ ಇತಿಹಾಸದಲ್ಲಿ ಒಂದು ಸರ್ಕಾರ ಮಾಡಿದರೆ ಅದು ನಾನು 14 ಕೋಟಿ ನಡೆಸಿದಂಥ ಸರ್ಕಾರ. ಆದರೆ ಪ್ರಚಾರ ಸಿಗಲಿಲ್ಲ. ನನಗೂ ಸಹ ಯಾವುದೋ ಶಿವಮೊಗ್ಗ ಪತ್ರಿಕೆಯಿಂದ ಬಂದಿದೆ ಆರ್ಟಿಕಲ್ ನೋಡಿ, 680
ಹಣ ಸರ್ಕಾರ ಕೊಟ್ಟಿದ್ರು ಅದೇನೋ ಸಮಸ್ಯೆ ಮಾಡ್ಕೊಂಡಿದ್ದಾರೆ, ಕೇವಲ 99 ಕೋಟಿ ರೈತರು ಬಂದಿದೆ ಅಂತಕ್ಕಂಥ ವರದಿ. ನಾನು ತಕ್ಷಣ ನಮ್ಮ ಯಾವಾಗ ಸೆಲ್ ಮಾಡಿದ್ದೇವೆ ಈ ಸಾಲ ಮನ್ನಾ ಯೋಜನೆಯಿಂದ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರ್ತಾರೆ ಅಂತ ಅವ್ರಿಗೆ ಕೇಳಿದಾಗ ಅವರು ವರದಿಗಾರರು ಕೇಳ್ತಾರೆ ನನಗೆ ಯಾವ ಆಧಾರದಲ್ಲಿ ಮಾಡಿದ್ರಿ, ಯಾತಕ್ಕೆ ಈ ಥರ ಆಗಿದೆ, ಡೀಟೇಲ್ ಬೇಕು ನಮಗೆ ಅಂತ. ಆ ವರದಿಗಾರರು ಕೊಡೋದೇ ಇಲ್ಲ, ಇನ್ನೂ ಯಾತಕ್ಕೋಸ್ಕರವಾಗಿ ಜನಗಳನ್ನು ದಾರಿ ತಪ್ಪಿಸ್ತಾರೆ. ನನ್ನ ಮನೆಯಲ್ಲಿ ಇವತ್ತು ಸಹ ಯಾರಾದರೂ ನನ್ನ ಸಾಲ ಮನ್ನಾ ಆಗಿಲ್ಲ ಅಂತ ಬಂದರೆ ಅವರಿಗೆ ನನ್ನ ಮನೆ ಉದಾಹರಣೆ ನಿನ್ನೆ ಬೆಳಗ್ಗೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಗ್ರಾಮದವರು ಧರ್ಮಪುರ ಗ್ರಾಮ, ಅಲ್ಲಿಂದ ಒಬ್ಬರು ನಾಗಮ್ಮ ಅಂತ ಒಂದು ಹೆಣ್ಮಗಳು 361,000 ರೂಪಾಯಿ ಸಾಲ ಆಗಿದೆ ಅವ್ರು ಬೆಳೆ ಸಾಲ ತಗೊಂಡು. ನಾನು ಸಾಲ ಮನ್ನಾ ಆಗಿಲ್ಲ ಅಂತೇಳಿ ವಿಜಯ ಬ್ಯಾಂಕ್ದು ಸಾಲ ತಗೊಂಡಿರ್ತಾರೆ. ಕೊನೆ ನಾನು ನಮ್ಮ ನೀವು ಯಾರು ಬೇಕಾದರೂ ನಮ್ಮ ಏನೊಂದು ಆ ವೆಬ್ಸೈಟ್ ಇಟ್ಟಿದ್ದೇವೆ, ಓಲ್ಡ್ ಎಲ್ಲಿ ಬೇಕಾದರೂ ಕೂತ್ಕೊಂಡು ನಿಮ್ಮ ಆಧಾರ್ ಕಾರ್ಡ್ ಇದೆ, ನಿಮ್ಮ ರೇಷನ್ ಕಾರ್ಡ್ ಇದೆ, ಆ ಬ್ಯಾಂಕ್ ಅಕೌಂಟ್ ಇದ್ದರೆ ನೀವು ಸುಮ್ಮನೆ ಆ ವೆಬ್ಸೈಟ್ ಹೋದರೆ ನಿಮಗೇ ಸಿಗುತ್ತೆ ಸಾಲ ಮನ್ನಾ ಆಗಿದೆಯೋ ಇಲ್ಲವೋ ಅಂತ. ಅಷ್ಟು ಪರಿಣಾಮಕಾರಿಯಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದೆ ಈ ಸಾಲ ಮನ್ನಾ ಇದೆ. ಓಪನ್ ಮಾಡಿದ್ರೆ ಆ ಹೆಣ್ಮಗಳಿಗೆ ಸಾಲ ಮನ್ನಾ ಆಗಿದೆ, ಆದರೆ ಆ ಬ್ಯಾಂಕ್ನವರು ಅವಳಿಗೆ ಸಾಲ ಮನ್ನಾ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿಲ್ಲ, ರೆಕಾರ್ಡ್ಸ್ನ ಸರ್ಕಾರದ ಸೆಲ್ಲಿ ಕಳಿಸಿಲ್ಲ, ಇಲ್ಲಿಯವರೆಗೆ ಫೀಲ್ ಮಾಡಿಲ್ಲ ಅವರು. ಸುಮಾರು 15 ಕುಟುಂಬಕ್ಕೆ ಅದು ಒಂದೇ ಊರಿನಲ್ಲಿ ಆ ವಿಜಯ ಬ್ಯಾಂಕ್ನ 15 ಕುಟುಂಬಗಳಿಗೆ ಸಾಲ ಮನ್ನಾ ಏನಾಗಿದೆ, 15 ಕುಟುಂಬಕ್ಕೂ ಅವ್ರ ಮಾಹಿತಿ ಕೊಡದೆ ಆ ದುಡ್ಡು ಆಗಿರುತ್ತೆ. ಇದು ವಾಸ್ತವಾಂಶ ಇರ್ತಕ್ಕಂಥದ್ದು. ಈ ರೀತಿ ಹಲವಾರು ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ರು. ಏನೋ ಒಂದು ಕಡೆ ಈ ಬಾರಿ ನನಗೆ ಯಾಕೆ ನನ್ನ ಮಾತು ಬಂದ್ಬಿಟ್ಟು ನನ್ನ ಸ್ಪ್ರಿಂಟ್ಸ್ ಅವರು ಯಾಕೆ ನಾನು ಏನು ತಪ್ಪು ಮಾಡಿದ್ದೇನೆ, ಯಾಕೆ ನನ್ನ ಮೇಲೆ ಒಂದು ರೀತಿ ಆಕ್ರೋಶ, ಎಲ್ಲ ಮಾಧ್ಯಮ ಸ್ನೇಹಿತರು ಅಂತ ಹೇಳಿ ಈಗಲೂ ಪ್ರೀತಿಸ್ತೇನೆ. ಆದರೆ ಕೆಲವು ಇತ್ತೀಚೆಗೆ ಬಂದಿರತಕ್ಕಂಥ ಹೊಸ ಹೊಸ ಮಾಧ್ಯಮಗಳಿರ್ತಾವೆ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಸ್ನೇಹಿತರು ಪ್ರಮುಖ ವಿಶೇಷವಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದೇವೆ, ದೇಶ ಏನಾಗ್ತಾ ಇದೆ, ನಾವು ಏನಾಗ್ತೀವಿ, ಇದು ಯಾರು ನೀವು ಯೋಚನೆ ಮಾಡ್ತಾ ಇದ್ದೀವಿ. ಇವತ್ತು ರಾಮಚಂದ್ರ ಭುವನ್ ಅಂತವ್ರ ಮೇಲೆ FIR ಆಗ್ತಾ ಇದ್ದಾರೆ, ಸಹಿಸ್ಕೃತಿ ದಯವಿಟ್ಟು ಯೋಚನೆ ಮಾಡಿ. ಶ್ಯಾಮ್ ಬೆನಗಲ್ ಅಂತವ್ರ ಮೇಲೆ ಇವತ್ತು FIR ಆಗ್ತಾರೆ, ಅವ್ರೇನೋ ಒಂದು ಪತ್ರ ಬರೀತಾರೆ ಅಂತ ಅವ್ರ ಮೇಲೆ ಕೇಸ್ ಆಗೋದಾದ್ರೆ ಇದ್ರ ಏನಂತ ಕರೀತೀವಿ ಈ ವ್ಯವಸ್ಥೆಯನ್ನು, ಎಲ್ಲಿಗೆ ಹೋಗ್ತಾ ಇದ್ದಾರೆ ನಾವು. ಇವಾಗ ಮಾತಿರ್ತಾರೆ ಏನೋ ಕರ್ನಾಟಕ ಪಟ್ಟಕ ಅದೇನೋ ಇಲ್ಲ, ಏನೋ ಎಲ್ಲ ಕಡೆ ಅಡ್ಜಸ್ಟ್ ಆಗ್ಬಿಟ್ಟು ಈ ರೀತಿ ನೀವೇ ಸ್ಟೋರಿ ಬಿಲ್ಡಪ್ ಮಾಡ್ಬಿಡ್ತೀವಿ. ಇದರಿಂದ ಸಮಾಜದ ಮೇಲೆ ಏನು ಪರಿಣಾಮ ಆಗುತ್ತೆ ಅಂತ ಯೋಚನೆ ಮಾಡಿ. ಜೈಲಿಗೆ ಹೋದರೆ ಅದಕ್ಕೆ ಏನೋ ಒಂದು ದಿವಸ ಎಲ್ಲ ಸ್ಟೋರಿ ಮಾಡ್ತೀವಿ, ಜೈಲಿಗೆ ಬಂದ ಮೇಲೆ ಏನೋ ಒಂದು ದೊಡ್ಡ ಸಾಧನೆ ಮಾಡಿ ಬಂದಿದ್ದಾರೆ ಅಂತೇಳಿ ಅದಕ್ಕೆ ಇನ್ನೊಂದು ರೀತಿ ಹೀರೋ ಮಾಡಿಬಿಟ್ಟು ಇನ್ನೊಂದು ರೀತಿ ಪ್ರಚಾರ ಕೊಡ್ತೀವಿ ನೀವು. ಇದು ಎಲ್ಲಿ ಹೋಗಿದೆ ಮಾಧ್ಯಮ ಅಂತ ನಾವು ಯೋಚನೆ ಮಾಡಿದ್ರೆ ದಯವಿಟ್ಟು ದೇಶ ಸ್ವಾತಂತ್ರ್ಯ ತಂದುಕೊಟ್ಟಂತ ಅವತ್ತಿನ ಪುಣ್ಯಾತ್ಮರಿದ್ದಾರೆ, ನಾವು ಎಲ್ಲೂ ಹೋಗ್ತಾ ಇದ್ದೇವೆ. ಇವತ್ತು ಬಡತನ ಅಂತ ಗೊತ್ತಿದ್ದೀರ, GDP ಮೇಲೆ ನೀವು ದೇಶದ ಪ್ರಗತಿಯನ್ನ ನೀವು ತೀರ್ಮಾನಕ್ಕೆ ಬರ್ಲಿಕ್ಕಾಗುತ್ತೆ ನನ್ನ ಅಭಿಪ್ರಾಯ. GDP ಮೇಲೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ನೀವು ಅದನ್ನ ಅವಯ ಮಾಡಿ. ನನಗೆ ಬೆಳಿಗ್ಗೆ ಒಂದು ಅಧಿಕಾರ ಇಲ್ಲದೇ ಇದ್ರು ನನ್ನ ಮನೆ ಮುಂದೆ ಪ್ರತಿದಿನ 50-100 ಜನ ಇರ್ತಾರೆ, ಮಕ್ಕಳ ಶಾಲೆಗೆ ದುಡ್ಡು ಕಟ್ಟಬೇಕು, ಸಾಲ ಮಾಡಿದ್ದೇವೆ ಸಾಲ ತೀರಿಸ್ಕೊಡಿ, ಮನೆ ಕಟ್ಟೋದಕ್ಕೆ ಹೋಗಿ ಸಾಲ ಮಾಡ್ಕೊಂಡು, ಟ್ಯಾಕ್ಸಿ ತಗೊಂಡು ಸಾಲ ಮಾಡಿದ್ದೇವೆ, ಆಸ್ಪತ್ರೆ ಖರ್ಚಿಗೆ ಸಾಲ ಮಾಡಿದ್ದೇವೆ, ಮದುವೆ ಆದ ಗಂಡ ಬಿಟ್ಟೋಗಿದ್ದಾನೆ ಇಲ್ಲ ಸೂಚನೆ ಮಾಡೋದು, ಪ್ರತಿದಿನ 50-60 ಜನ ಇದ್ದೇ ಇರ್ತಾರೆ. ನನಗೆ ನಮ್ಮ ನೋಬೆಲ್ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮೊನ್ನೆ ತಗೊಂಡಿದ್ದಾರಲ್ಲ ಬ್ಯಾನರ್ಜಿ, ಅವ್ರೇನು ಇಡೀ ವರ್ಲ್ಡ್ದು ಅವ್ರು ಏನು ರಿಸರ್ಚ್ ಮಾಡಿದ್ದಾರೆ, ಅವರು ಇಡೀ ವರ್ಲ್ಡ್ನಾಗಿ ಏನೇನು ನಡೀತಿದೆ ಅನ್ನೋದೆಲ್ಲ ನೋಡಿ ಕ್ರೋಡೀಕರಿಸಿ ಅದನ್ನು ಓದ್ತಾ ಇದ್ದೇನೆ. ಅವರು ಕೊಟ್ಟಂಥ ರಿಸರ್ಚ್ ಏನಿದೆ, 2 ವಾಲ್ಯೂಮ್ ಇಟ್ಕೊಂಡಿದ್ದಾರೆ, ಏನೇನಿದೆ ದೇಶ. ನನಗೆ ನಾನು ಕೂತಿದ್ದ ಜಾಗದಲ್ಲಿ ನಮ್ಮ ದೇಶದ ಪರಿಸ್ಥಿತಿಯನ್ನು ಬೆಳಗ್ಗೆ ಇದ್ದರೆ ಆ ಬಡತನದಿಂದ ಜೀವ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಒಳಗಾಗಿರ್ತಕ್ಕಂಥ ನಿನ್ನೆ ಒಂದು ಹೆಣ್ಮಗಳು ಒಂದು ಕಾಲು ಇಲ್ಲ, ಅವರು ಅರ್ಧ ಕಾಲು ಒಳಗಿದೆ, ಫೋಟೋ ತೋರಿಸ್ಕೊಂಡಿದ್ದಾರೆ, ಫೋಟೋ ನನ್ನ ಮುಂದೆ ಇಡ್ತಾರೆ, ಬೇಡಮ್ಮ ಫೋಟೋ ಇಟ್ಕೊಳ್ಕೊಂಡು. ಯಾವಾಗ ನಿನ್ನ ಕಾಲು ಕಟ್ಟಾಯಿತು ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಆಕ್ಸಿಡೆಂಟ ಕಾಲು ಕಟ್ಟಾಗಿದೆ. ನನಗೆ ಬದುಕಲಿಕ್ಕೆ ಏನಾದರೂ ಒಂದು ಅವಕಾಶ ಮಾಡಿಕೊಡಿ, ಏನಾದರೂ ಒಂದು ಅಂಗಡಿ ಹಾಕೊಳ್ಳಿಕ್ಕೆ ಹೋಗೋದಕ್ಕೆ ಅಂತಾರೆ. ಈ ಥರ ಜನಗಳೇ ನನ್ನ ಮುಂದೆ ಬರ್ತದೆ ಅಂತ ಈಗಲೂ ಸಹ ನಮ್ಮ ವಿಡಿಯೋ ಒಂದು ಹೇಳಿದ್ರು ಅಂತಕರಣ ಅಂತ ನನ್ನ ಮುಂದೆ ಇರ್ತಕ್ಕಂಥದ್ದು ನಾನು ಹಿಡಿಯತಕ್ಕಂಥ ದಾರಿದ್ದು ಜನ. ಇವತ್ತು ನಾನು ಎಷ್ಟೋ ಬಾರಿ ಇದೆಂದು ನಡೀತಿರೋವಲ್ಲ ಎಲ್ಲ ಸಿಬಿ ಇನ್ಕಮ್ ಟ್ಯಾಕ್ಸ್
ಇದರ ಬಗ್ಗೆ ನಾನು ಸ್ವಲ್ಪ ಖಾರವಾಗಿ ಹೇಳಿದ್ದೇನೆ ಅನುಭವ ಬಗ್ಗೆ ಬರಲಿ ನನ್ನ ಮನೆ ಹತ್ತಿರ ಕಾಯ್ತಿದ್ದೀನಿ ಅಂತ ಹೇಳಿ ಅದಕ್ಕೆ ಆಫೀಸ್ಗಳು ಯಾಕೆ ಪದೇ ಪದೇ ನಮ್ಮ ರೀತಿ ನೀವು ಕೇಳುತ್ತೀರಿ ನೀವು ಅಂತ ಯಾಕೆ ನಮ್ಮ ಮಾಧ್ಯಮ ಸ್ನೇಹಿತರು ಬಿಡಲ್ಲ ನನಗೆ ಏನಪ್ಪ ನಿಮ್ಮ ಮೇಲೆ ಸಿಪಿಐ ಇನ್ನ ಮೇಲೆ ಏನೋ ಇನ್ಕಮ್ ಟ್ಯಾಕ್ಸ್ ಬಂದು ನಾನು ಯಾರ ಬೇಕಾದ್ರೂ ಬರಲಪ್ಪ ಅಂತ ಯಾಕೆ ಅದು ಹೇಳ್ತೀನಿ ನಮ್ಮ ಮಾಧ್ಯಮದ ಬಿತ್ತರು ನೀವು ತಿಳ್ಕೊಂಡ್ರೆ ನನಗೆ ಏನೋ ಮಾಡಲಿಕ್ಕಾಗಲ್ಲ ನಾನು ಅಧಿಕಾರದಲ್ಲಿದ್ದಾಗ ಯಾವುದೇ ರೀತಿಯ ಅಕ್ರಮ ಆಸ್ತಿಯನ್ನು ಸಂಪಾದನೆ ಮಾಡಲಿಕ್ಕೆ ಹೋಗಿಲ್ಲ ಅದು ಧೈರ್ಯವಾಗಿದೆ ಇವತ್ತು ಯಾವ್ದಕ್ಕೆ ಹೇಳ್ತಾ ಇದ್ದೀನಿ ಕಾಶ್ಮೀರ ಬಗ್ಗೆ 370 ಇವತ್ತು ಇಂಟ್ರೊಡ್ಯೂಸ್ ಮಾಡಿದಾರಲ್ಲ ದಯವಿಟ್ಟು ಓದಿ ಅಲ್ಲಿ ಏನಾಗಿದೆ ಕಾಶ್ಮೀರ ಅಂತ ಅವ್ರು ಹೇಳ್ತಾರೆ ನಮ್ಗೆ ಹಿಂದೂಸ್ತಾನವೂ ಬೇಡ ಪಾಕಿಸ್ತಾನವೂ ಬೇಡ ಸದ್ಯ ನಿಮಗೆ ಬದುಕನ್ನು ಬಿಟ್ಬಿಡಿ ಅಂತ ಆ ಮಟ್ಟಿಗೆ ಹೇಳ್ತಾರೆ ಜನಗಳು ಇವತ್ತು ಯಾರ ಒಂದು ಒಪಿನಿಯನ್ ತಗೊಂಡು ಆ ಜನರ ಭಾವನೆಗಳನ್ನು ನೀವು ಅರ್ಥ ಮಾಡಿಕೊಂಡು ಹೇಗೆ ಆಯ್ತು ತೊಂದರೆ ಆಯ್ತು ನಮ್ಮ ಕರ್ನಾಟಕಕ್ಕೆ ನಮಗೆ ನಮ್ಮಲ್ಲಿ ಇರ್ತಕ್ಕಂಥ ಸಂಬಂಧ ನೆರೆಯಾಗಲಿ ಜನ ಇವತ್ತು 6 ಲಕ್ಷ ಕೋಟಿ ಹಳ್ಳಿಗಳಲ್ಲಿ ಮನೆಗಳ ಕಲ್ಕೊಂಡು ಬೀದಿಗೆ ಬಿದ್ದಿದ್ದಾರೆ ಈಗ ನಾನು Article 370 ನೋಡಲೋ ಇಲ್ಲ ನಮ್ಮ ಜನ ನೋಡಲೋ ಇಲ್ಲಿ ನಮ್ಮ ರಾಜ್ಯದಲ್ಲಿ ಇವತ್ತು ಯಾಕೆ ಮಹಾರಾಷ್ಟ್ರದಲ್ಲಿ ಅಂತ ರಿಸಲ್ಟ್ ಬಂತು ವೋಟ್ ಕೇಳದೆ ಇದ್ರು ಇವತ್ತು ವಿರೋಧ ಪಕ್ಷಗಳಿಗೆ ಜನ ವೋಟ್ ಆಗ್ತಾ ಇದ್ರೆ ಕಾರಣ ಏನು ವಿರೋಧ ಪಕ್ಷಗಳು ವೋಟ್ ಕೇಳಿಕ್ಕೆ ಹೋಗಿಲ್ಲ ಅಂಥದ್ದಲ್ಲಿ ಇವತ್ತು ಯಾವ ರೀತಿ ಚುನಾವಣಾ ಫಲಿತಾಂಶಗಳು ಬಂತು ಹಲವಾರು ಪುಸ್ತಕಗಳು ಬರೆದಿದ್ದೇನೆ ನಾನು ಸುಬ್ರಾಯರು ಓದಿಲ್ಲ ಹಡ್ಕೊಂಡು ಮುಂದೆ ನೀವು ಅವರಿಬ್ಬರೂ ಸೇರಿ ದೇಶದಲ್ಲಿ ಹಲವಾರು ಚುನಾವಣೆಗಳು ನಡೆದಾಗ ನೀವೇನೆಲ್ಲ ಮಾಹಿತಿಗಳು ಬರೆದಿರ್ತಕ್ಕಂಥದ್ದು ಓದ್ಕೊಂಡಿದ್ದೆ ಇವತ್ತು ಯಾಕೆ ಈ ಪರಿಸ್ಥಿತಿ ಬಂದಿದೆ ಎಲ್ಲ ಟೈಮ್ಗಳಲ್ಲೂ ಜನಗಳನ್ನು ನಾವು ದಾರಿದ ಪರಿಸ್ಥಿತಿಗಾಗಿಲ್ಲ ನಮ್ಮ ದೇಶದ ಮತದಾರರು ನಮ್ಮ ದೇಶದ ಜನತೆಯಲ್ಲಿದ್ದಾರೆ ನನ್ನ ಅಭಿಪ್ರಾಯದಲ್ಲಿ ನಾವು ಸುಲಭವಾಗಿ ತಿಳ್ಕೊಳ್ಳಿಕ್ಕಾಗಲಿಲ್ಲ ಈ ದೇಶದ ಜನಗಳನ್ನು ನೋಡಿದ್ದಾರೆ ಸೂಕ್ಷ್ಮವಾಗಿ ಎಲ್ಲಿ ಹೊಡಿಬೇಕು ಹೊಡಿತಾರೆ ಗೊತ್ತಿದೆ ಈಗ ನಾವು ಮಾಡಿದಂಥ ನನ್ನ ತಪ್ಪುಗಳಿಗೆ ಯಾಕೆ ಕೆಲವು ತೀರ್ಮಾನ ಮಾಡೋದು ನಾನು ಅರ್ಥ ಮಾಡ್ಕೊಂಡಿದ್ದೆ ಪರಾಮರ್ಶ ಮಾಡ್ಕೊಂಡಿದ್ದೆ ನಮ್ಮದೇ ತಪ್ಪಿನೂ ಯೋಚನೆ ಮಾಡ್ತೇವೆ ಇವತ್ತು ಎಲ್ಲೋ ಒಂದು ಕಡೆ ದಾರಿ ತರ್ತಾ ಇದೆ ದಯವಿಟ್ಟು ಮಾಧ್ಯಮದ ಮಿತ್ರರು ಜಾತಿಯ ಆಧಾರದ ಮೇಲೋ ಇಲ್ಲ ಇನ್ಯಾವುದೋ ಹೊಂದಿನಲ್ಲಿ ದೇಶದಲ್ಲಿ ಸತ್ಯಾಂಶಗಳು ಏನು ನಡೀತಾ ಇದೆ ಅದನ್ನು ವರದಿ ಮಾಡ್ತಕ್ಕಂಥದ್ರಲ್ಲಿ ನೀವೇನಾದರೂ ಸ್ವಲ್ಪ ಮೈ ಮಾಡಿದ್ರೆ ದೇಶಕ್ಕೆ ಅಪಾಯ ದೇಶಕ್ಕೆ ಅಪಾಯ ಆಗೋದಕ್ಕೆ ಅವಕಾಶ ಕೊಡಬೇಕು ಇವತ್ತೊಂದು ಪತ್ರಿಕೆ ಆ ಫೋನ್ಗೆ ಬರೋದಲ್ಲ ಅದು ಓದಬೇಕು 9 ಗಂಟೆಗೆ ಇವತ್ತು ನಮ್ಮ ಎಲೆಕ್ಷನ್ ಕಮಿಷನ್ ಏನಾಗಿದೆ ನಮ್ಮ ಸುಪ್ರೀಂ ಕೋರ್ಟ್ ಏನಾಗಿದೆ ಬರೆದಿದ್ದಾರೆ ಫಾರ್ಚುನೇಟ್ಲಿ ಯಾವ ನಮ್ಮ ಫ್ರೆಂಟ್ ಲೈನ್ ದೆನ್ ನಮ್ಮ ಹಲವಾರು ಕೇಂದ್ರ ಸರ್ಕಾರದ ಆದಂಥ ಆಕ್ರಮಣಕಾರಿ ತೀರ್ಮಾನಗಳೇನಿದ್ದಾವೆ ಅದೆಲ್ಲದರ ಬಗ್ಗೆ ಬರೀತಾರೆ ಪಾಪ ಅವನು ಯಾರು ಎಲೆಕ್ಷನ್ ಕಮಿಷನ್ನಲ್ಲಿ ಇರ್ತಕ್ಕಂಥ ವ್ಯಕ್ತಿ ಆ 3 ಜನ ಮೆಂಬರಲ್ಲಿ ಕಳೆದ ಲೋಕಸಭಾ ಚುನಾವಣೆ ಆ ವ್ಯಕ್ತಿ ಕೆಲವು ಡಿಸೆಂಟ್ ನೋಟ್ ಬಳದ ಅಂತೇಳಿ ಅದು BJPಯ ನಾಯಕರುಗಳ ಮೇಲೆ ಅಪಾದ್ಯ ಮಾಡಿದಾಗ ಕೋಡ್ ಆಫ್ ಕಂಡಕ್ಟ್ ವಯಲೇಟ್ ಮಾಡಿದ್ದಾರೆ ಅಂತೇಳಿ ಆ ಡಿಸೆಂಟ್ ನೋಟ್ ಬರೋದ್ರಿಂದ ಒಬ್ಬ ಮೆಂಬರ್ ಮೇಲೆ ಅಧಿಕಾರಕ್ಕೆ ಬಂದು 15 ದಿವಸಕ್ಕೆ ಸುಮಾರು ಅವರ ಕುಟುಂಬದ 5 ಜನರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಟ್ ಆ ಮೆಂಬರ್ನ ಹೆಂಡತಿಯನ್ನು ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 1 ಗಂಟೆವರೆಗೆ IT ಕಚೇರಿಗಳು ಕೂರಿಸ್ತಾರೆ ಎಲ್ಲಿಗೆ ಹೋಗ್ತೀವಿ ನಾವು ಇತ್ತೀಚಿನ ಒಂದು ಬುಕ್ ಓದ್ತಾ ಇದ್ದೆ ವಿಠಲ್ ಅಂತ ಹೇಳಿ ವಿಠಲ್ ಅವರು ನಿಮ್ಮ CVC ಚೇರ್ಮನ್ ಇದ್ದಾರೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅವರು ಬುಕ್ ಬರೆದಿದ್ದಾರೆ ಈ ಕರಪ್ಷನ್ ಮೇಲೆ ಇದೆಲ್ಲ ನೋಡ್ತಾ ಇದ್ದರೆ ಈ ದೇಶದ ವ್ಯವಸ್ಥೆ ಏನಿದೆ ಯಾವ್ಯಾವ ರೀತಿ ಇದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಯಾವ್ಯಾವ ರೀತಿ ಇದರಲ್ಲಿ ರಕ್ಷಣೆ ಪಡ್ಕೊಂಡಿದ್ದಾರೆ ಇದೆಲ್ಲ ನೋಡಿದಾಗ ಹಂತ ಹಂತವಾಗಿ ನಮ್ಮ ಕಾನ್ಸ್ಟಿಟ್ಯೂಷನ್ ಸಂಸ್ಥೆಗಳನ್ನು ನಿರ್ನಾಮ ಮಾಡ್ತಾ ಇದ್ದಾರೆ ಇದು ಸರಿಪಡಿಸದೇ ಇದ್ದರೆ ದೇಶಕ್ಕೆ ಭವಿಷ್ಯ ಇಲ್ಲ ಆಯಿತು ಈ ಒಂದು 5 ವರ್ಷ ಇವರು ಇರ್ತಾರೆ ಎರಡನೇ ಇರ್ತಾರೆ ಈಗ ಇವರು ಮತ್ತೆ ಅನ್ನೋದು ಜನ ತಿರಸ್ಕಾರ ಮಾಡಿ ಇನ್ನೊಂದು ಪಕ್ಷ ಬಂದರೆ ಈಗ ಇವರೇ ದಾರಿ ಹಾಕೊಂಡಿದ್ದಾರಂತೆ ಇದರ ಮೇಲೆ ಅವ್ರಿಗೆ ಇವ್ರ ಮೇಲೆ ಶುರು ಮಾಡ್ತಾರೆ ಇದು ಎಲ್ಲಿಗೆ ಹೋಗ್ತದೆ ನಮಗೆ ನಮ್ಮ ದೇಶದ ಜೊತೆ 100 ಸಮಸ್ಯೆಗಳನ್ನು ಎದುರಿಸ್ತಾ ಇದ್ವಿ ಅದನ್ನು ಸರಿಪಡಿಸಿಕೊಂಡ್ರೆ ಇನ್ನೂ 100 ಸಮಸ್ಯೆ ಇನ್ನೂ ನೀವು ಇದನ್ನೇ ನೀವು ಸಮಸ್ಯೆಗಳನ್ನ ಬತ್ತಿ ಕಡಿಷನ್ ಮಾಡ್ತಾ ಹೋದ್ರೆ ದೇಶದ ಪರಿಸ್ಥಿತಿ ಏನಿದೆ ಇವತ್ತು ವಿಠಲ್ ಮೋದಿಯವರಿಗೆ ಬರೆದಿರ್ತಕ್ಕಂಥ ಹಲವಾರು ಮುಖ್ಯಮಂತ್ರಿಗಳ ಜೊತೆ ಅವರ ಭಾವನೆಗಳನ್ನು ಹಂಚ್ಕೊಂಡಿದ್ದೇನೆ ಅಕ್ಕ ಚೆನ್ನಾಗಿ ಹೇಳ್ತಾ ಇದ್ದೀವಿ ಜಯಂತ್ ಪಟೇಲ್ ಅವರು ಜಗದೀಶ್ ಶೆಟ್ಟರ್ ಅವರು ಇವತ್ತು ಎಂತೆಂಥ ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲಿ ನಾವೆಲ್ಲ ಸಣ್ಣವರು ನಾವು ಅವ್ರ ಮಟ್ಟಿಗೆ ನಾವು ಹೋಗ್ಲಿಕ್ಕಾಗಲಿಲ್ಲ ಇವತ್ತು ಹಲವಾರು ಅನುಭವಗಳು ನಮಗೆ ಅವರಿಗೆ ಕೊಟ್ಟಿದ್ದಾರೆ ಇದರಲ್ಲಿ
ಒಬ್ಬ ನಟಿದ ನನಗೆ ಉತ್ತರಮೂರ್ತಿಯವರು ಮುಟ್ಟದ ಮೊದಲೇ ನಾನು ಅವರಿಗೆ ಎಲ್ಲ ಜನರಿಗೆ ನಾವು ಶುಭಾಶಯ ಕೋರಬೇಕಾಗಿತ್ತು. ಅವ್ರು ಬಹುಶಃ ಅವರಿಗೆ ವಯಸ್ಸು ಮೇಲೆ ಹೋಗ್ತಾನೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಇದು ಇವರಲ್ಲೇ ಇದ್ದಾರೆ. ಈಗಲೂ ವಯಸ್ಸಿನ ಅನುಮಾನ ಪಡಬೇಕಾಗಿದೆ. ನಾವು ಎಷ್ಟು ವರ್ಷ ಅಂತ ಕೇಳಬೇಕೀಗ. ಅವರು ಈ ಫೋಟೋದಲ್ಲಿ ನೋಡದೆ ಬಹುಶಃ 18-20 ವರ್ಷದಲ್ಲಿದ್ದಾಗ ತೆರೆದಿರಬೇಕು ಫೋಟೋ. 20-22 ವರ್ಷ ಅವ್ರ ಫೋಟೋ ನೋಡಿದ್ರೆ ಅಲ್ಲಿಂದ ನಿಮಗೆ ಆಗಿರ್ತಕ್ಕಂಥ ಅನುಭವ ಇದೆ. ನಾನು ಹಲವಾರು ನಮ್ಮ ಹಿರಿಯ ನಾಯಕರುಗಳ ಜೊತೆ ನಿಮ್ಮ ಭಾವನೆಗಳಲ್ಲಿ ಇವತ್ತು ಹಂಚ್ಕೊಂಡಿದ್ದೀನಿ. ಅವ್ರ ಭಾವನೆಗಳನ್ನು ಇದರಲ್ಲಿ ಕ್ರೋಢೀಕರಿಸಿದಂತ ಬರೆದಿದ್ದೀನಿ. ಇದು ನಮ್ಗಳಿಗೆ ಯಾವ ರೀತಿ ನಡೀಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥದ್ದಕ್ಕೆ ನಮ್ಮ ಒಂದು ತಪ್ಪು ಒಪ್ಪುಗಳನ್ನ ಸರಿಪಡಿಸ್ಕೊಂಡು ಯಾವ ರೀತಿ ಸಮಾಜದಲ್ಲಿ ಹೋಗ್ಬೇಕು ಅನ್ನೋದಕ್ಕೂ ಒಂದು ಪ್ರೇರಣೆ ಆಗ್ತಕ್ಕಂಥ ಒಂದು ಕೃತಿ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತಿನ ರಾಜಕಾರಣಿಗಳು ಓದಬೇಕಾಗ್ತದೆ. ಓದ್ತಕ್ಕಂಥದ್ದೇ ಇತ್ತೀಚಿನ ದಿನಗಳಲ್ಲಿ ಬಹುಶಃ ವಿರಳ ಆಗ್ತದೆ. ನಾನು ಒಂದು ಕಾಲದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಅಕ್ಕ ನಾವು ಒಳ್ಳೆಯ ವಿಷಯಪುರದಲ್ಲಿ ಇದ್ದಾಗ ಆ ಕಸ್ತೂರಿ ಸುಧಾ ಪ್ರಧಾನ ವಾರಪತ್ರಿಕೆಗಳು ಬರೋದಲ್ಲ ಮನೆಯಲ್ಲಿ ನಾನು ನಮ್ಮ ತಂಗಿಯೆಲ್ಲ ಒಡಾಟ ಮಾಡಿಲ್ಲ. ಮತ್ತು ನಾನು ಓದಬೇಕು ಬರೋ ನಾನು ಓದಬೇಕು ಅಂತ ಹೇಳಿ ಇವತ್ತು ಆ ಪರಿಸ್ಥಿತಿ ಉಳಿದಿಲ್ಲ. ಇವತ್ತು ಓದ್ತಕ್ಕಂಥ ಹವ್ಯಾಸಗಳೇ ಕಡಿಮೆ ಆಗ್ತಾ ಇದೆ. ಇವತ್ತು ಯಾವುದೋ ಒಂದು ಕೆಟ್ಟ ಸುದ್ದಿಗಳಿಗೆ ಅದರ ಕಡೆ ಗಮನ ಬೇಕಾಗ್ಬಿಡುತ್ತೆ. ಒಳ್ಳೆಯ ಸುದ್ದಿಗಳನ್ನು ಬರೆದು ನಮಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಒಳ್ಳೆಯ ಸುದ್ದಿಗಳನ್ನು ಬರೆದರೆ ಯಾರು ನೋಡೋದಿಲ್ಲ. ಈಗ ನಾನು ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾಗಳು ಬಂದ ಮೇಲೆ ಈ ಒಂದು ದೃಶ್ಯ ಮಾಧ್ಯಮಗಳು ಅವ್ರಿಗೇನಾಗಿದೆ ಒಳ್ಳೆಯ ಸುದ್ದಿ ತೋರಿಸಿದ್ರು ನೋಡೋದಿಲ್ಲ. ನಾನು ಅವರು ತಪ್ಪು ಅಂತ ಹೇಳಿದೆ. ಯಾವುದಾದ್ರೂ ನೆಗೆಟಿವ್ ಸುದ್ದಿಗಳನ್ನು ಅವರು ಮಾಡಿದ್ರೆ ಜನ ಜಾಸ್ತಿ ನೋಡ್ತಾರೆ, ಟಿ ಆರ್ ಪಿ ಜಾಸ್ತಿ ಆಗ್ತದೆ, ಅವ್ರ ಬಿಸ್ನೆಸ್ ಜಾಸ್ತಿ ಆಗ್ತಕ್ಕಂದ್ರೆ ಅವ್ರ ಕುಟುಂಬದ ಸದಸ್ಯರನ್ನು ಬದುಕಿಸ್ಬೇಕಲ್ಲ, ಅವರು ಬದುಕಬೇಕಲ್ಲ. ಅದಕ್ಕೆ ಏನಾಗಿದೆ ಅವ್ರಿಗೆ ಸಮಾಜ ಏನಾದರೂ ಪರವಾಗಿಲ್ಲ, ನಾವು ಕೊಡ್ತಕ್ಕಂಥ ಸುದ್ದಿಗಳಿಂದ ಅದು ಪರಿಣಾಮ ದುಷ್ಪರಿಣಾಮ ಏನಾಗುತ್ತೆ ಅದೇನಾದರೂ ಆಗಲಿ ಇವತ್ತು ನಾವು ಬದುಕದಾಗಿ ನೋಡ್ಕೊಂಡು ಸಾಕು ಅಂತಕ್ಕಂಥ ಒಂದು ವ್ಯವಸ್ಥೆಗಳು ಇವತ್ತು ಬಂದಿದ್ದರಿಂದಲೇ ಸಮಾಜ ಅಂತಂತವಾಗಿ ಆ ಮೌಲ್ಯಗಳನ್ನು ನಾವು ಕಳಕೋತಾ ಇದ್ದೇವೆ. ಅದು ಆಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ, ನನಗಾದಂಥ ಒಂದು ಅನುಭವ ಇದೆ. ಅದರಿಂದ ದಯವಿಟ್ಟು ಇವತ್ತಿನ ವಿಠಲಮೂರ್ತಿಯವರು ಈ ಒಂದು ಇದೊಂಥರ ಆತ್ಮಕಥೆ. ಈಗ ನಾವು ಒಂದು ರೀತಿ ಆತ್ಮಕಥೆ ಇವತ್ತು ಹೇಳ್ಕೋಬೇಕು. ಇವತ್ತು ಈ ರಾಜಕಾರಣ ಆತ್ಮಕಥೆಗಳನ್ನು ಆ ರೀತಿಯಲ್ಲಿದ್ದೇವೆ ಆ ಪೊಸಿಷನ್. ಇಂದ ಇವತ್ತು ಈ ಪುಸ್ತಕವನ್ನು ನಮ್ಮ ರಾಜಶೇಖರ ಹೇಳ್ತಾರೆ ಎಲ್ಲ ದುಡ್ಡು ಕೊಟ್ಟು ಓದಬೇಕು ಅಂತ ಹೇಳಿ. ಇತ್ತೀಚೆಗೆ ಇವತ್ತು ಓದ್ತಕ್ಕಂಥ ಹವ್ಯಾಸವೇ ಕಡಿಮೆ ಆಗಿರ್ತಕ್ಕಂಥ ಹಿನ್ನೆಲೆಗಳಿದೆ. ಇವತ್ತು ಈ ಒಂದು ನಮ್ಮ ಬಹುರೂಪಿ ಪ್ರಕಾಶನ ಅವರಿಗೇನೋ ಒಂದು ಸಾಹಸ ಮಾಡಿಕೊಂಡು ಹೊರಟಿದ್ದಾರೆ. ಅವರು ಪತ್ರಕರ್ತರಾಗಿ ಕೆಲಸ ನಿರ್ವಹಣೆ ಮಾಡಿದ್ದಾರೆ. ಆ ಪ್ರಕಾಶನ ನಡೆಸ್ತಕ್ಕಂಥದ್ದು ಎಷ್ಟು ಕಷ್ಟ ಸ್ವಲ್ಪ ಅಂತಕ್ಕಂಥದ್ದು ನಾನು ಅರ್ಥಕೊಂಡಿದ್ದೇನೆ. ಈ ಕೃತಿಗಳನ್ನು ಬರೆದು ಇವತ್ತು ಹಚ್ಚಾಕ್ಸಿಗೆ ಮಾರಾಟ ಮಾಡ್ತಕ್ಕಂಥದ್ದು ಎಷ್ಟು ದುಸ್ತರವಾದಂಥ ಕೆಲಸ ಅಂತಕ್ಕಂಥದ್ದು ಗೊತ್ತು. ಇವತ್ತು ಜನರಲ್ಲಿ ಓದ್ತಕ್ಕಂಥ ಹವ್ಯಾಸಗಳಿದೆ, ಒಳ್ಳೆಯ ಒಂದು ಭಾವನೆಗಳನ್ನು ಅಳವಡಿಸ್ಕೊಳ್ತಕ್ಕಂಥದ್ದಕ್ಕೆ ಈ ರೀತಿಯ ಕೃತಿಗಳು ಇವತ್ತು ಸಮಾಜಕ್ಕೆ ಕೊಡುಗೆ ಕೊಡ್ತದೆ. ಅದನ್ನು ನಾವೆಲ್ಲ ಸದ್ಬಳಕೆ ಮಾಡ್ಕೊಳ್ಳೋಣ ಅಂತೇಳಿ ವಿಠಲಮೂರ್ತಿಯವರಿಗೆ ಈ ಒಂದು ಮಾಧ್ಯಮದಲ್ಲಿ ಇವರು ಹೆಚ್ಚಿನ ಒಂದು ರೀತಿಯಲ್ಲಿ ಸಮಾಜಕ್ಕೆ ಉತ್ತಮವಾದ ಕೊಡುಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಮುಖಾಂತರ ಮುಂದಿನ ಯುವ ಪೀಳಿಗೆಗೆ ಮಾರ್ಗದರ್ಶನ ಕೊಡ್ತಕ್ಕಂಥ ಇತ್ತೀಚೆಗೆ ಇರತಕ್ಕಂಥವರೇ ಕಳೆದು ವೈಯಕ್ತಿಕ ಬಗ್ಗೆ ಅರ್ಥ ಹೇಳ್ತಾ ಇದೆ. ಹೆಸರು ಪ್ರಸಾಪ ಮಾಡಿದ್ರು ಇಲ್ಲಿ ಹಲವಾರು ಜನ ಚಾಮರಾಯನಲ್ಲಿ ಹಲವಾರು ಜನ ಉತ್ತಮವಾದಂಥ ನಮ್ಮ ರಾಜ್ಯದ ಮಾಧ್ಯಮದ ವರದಿಗಾರರು ಪ್ರಮುಖರಿಂದ ಹಲವಾರು ಹೆಸರುಗಳನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ. ಹಲವಾರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಮಗೆ ನಾವು ಸಮಾಜ ತಿರುಗಲಿಕ್ಕೆ ಹೋಗಿ ನಮ್ಮ ಕುಟುಂಬಗಳನ್ನ ನಾವೇ ಸರಿಪಡಿಸ್ಕೊಳ್ಳಿಕ್ಕೆ ಆಗ್ತಿರೋಲ್ಲಪ್ಪ ಅಂತೇಳಿ ನಮ್ಮ ಕುಟುಂಬದ ಚಿಂತೆ ಮಾಡ್ತಕ್ಕಂಥ ಒಂದು ದಿನಗಳನ್ನು ನಾವೇ ಕಾಣ್ತೇವೆ. ಅದರಿಂದ ವರದಿಗಾರರ ಪರಿಸ್ಥಿತಿಗಳು ನನಗೆ ಅರ್ಥ ಆಗ್ತದೆ. ಅದರಿಂದ ಇವತ್ತಿಂಥ ಪರಿಸ್ಥಿತಿಗಳು ಸಮಾಜ ಉಳಿಸ್ತಕ್ಕಂಥದ್ದಕ್ಕೆ ಈ ಒಂದು ನಾಲ್ಕನೇ ಪಿಲ್ಲರ್ ಅಂತಕ್ಕಂಥದ್ದೇನಿದೆ ಮಾಧ್ಯಮ ಅಂತಕ್ಕಂಥದ್ದು. ಈ ಪಿಲ್ಲರ್ ಭದ್ರವಾಗಿದ್ದರೆ ರಾಜಕಾರಣಿಗಳು ಭದ್ರವಾಗಿರ್ತಾರೆ, ಸರಿ ಆಗ್ತಾರೆ. ಸರಿಪಡಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮಗಳ ಮೇಲೆ ಇದೆ. ಬ್ಯೂರೋಕ್ರೇಟ್ಗಳನ್ನು ಸರಿಪಡಿಸ್ತಕ್ಕಂಥದ್ದು, ನ್ಯಾಯಾಂಗ ಕಾರ್ಯಾಂಗ ರಾಜ್ಯಾಂಗ ಸರಿಪಡಿಸ್ತಕ್ಕಂಥದ್ದಕ್ಕೆ ಪ್ರಮುಖವಾದಂಥ ಅಸ್ತ್ರ ಕಾವಲುಗಾರರು ನೀವುಗಳೇ. ನೀವು ದಾರಿ ತಪ್ಪದೆ ಇವ್ರನ್ನ ಯಾರು ಸರಿ ಮಾಡೋಕ್ಕಾಗೋದಿಲ್ಲ ಈ ಮೂರು ರಂಗಗಳು. ಅದರಿಂದ ಇದನ್ನು ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಕೊಡುಗೆ ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ಬರಲಿ ಇರತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಮುಖಾಂತರ ನಿಮ್ಮೆಲ್ಲರಿಗೆ ಮತ್ತು ವಿಶೇಷವಾಗಿ ವಿಠಲಮೂರ್ತಿಯವರಿಗೆ ಭಗವಂತ ಇನ್ನೂ ಉತ್ತಮ ಅಂತ ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊಡಲಿ ಅಂತ ಪ್ರಾರ್ಥನೆ ಅಂತ ನನ್ನ ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ.
ವಿಶ್ಲೇಷಣೆ ಬಗ್ಗೆ ಮಾತಾಡಬೇಕಾಗಿ. ಸ್ನೇಹಿತರೆ, ಸುಮಾರು 4 ತಲೆಮಾರಿನ ರಾಜಕೀಯ ನಾಯಕರ ವಿವಿಧ ಮಜಲುಗಳನ್ನು ಹಿಡಿದಿರುವ ಪುಸ್ತಕ ಅದೊಂಥರ ಆತ್ಮಕತೆ. ಈ ಪುಸ್ತಕ ಇಂದು ವಿಶೇಷ ದರದಲ್ಲಿ ಮಾರಾಟಕ್ಕೆ ಇದೆ ಪ್ರಸ್ತ ಪ್ರಮಾಣದಲ್ಲಿ. ದಯವಿಟ್ಟು ಎಲ್ಲರೂ ಕೊಂಡು ಓದಿ ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗಿ ವಿನಂತಿ. ಈಗ ಮೈಸೂರಿನಿಂದ ವಿಠಲಮೂರ್ತಿಯವರ ಅಭಿಮಾನಿಯೊಬ್ಬರು ಕೆ ವಿ ಮಲ್ಲೇಶ್ ಅಂತ ಅವರನ್ನ ಸನ್ಮಾನ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಎಸ್ ಡಿ ಕುಮಾರಸ್ವಾಮಿ ಅವರನ್ನ ನಾನು ಕೇಳಿಕೊಳ್ತೇನೆ ವಿಠಲಮೂರ್ತಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಕೋರಿಕೊಳ್ತೇನೆ. ದಯವಿಟ್ಟು ಕೊಂಡು ಓದಿ ಮತ್ತೆ ನಿಮ್ಮ ಫೀಡ್ಬ್ಯಾಕ್ ಶೇರ್ ಮಾಡಿ. ಥ್ಯಾಂಕ್ ಯು.